ओम शांति ओम शांति ओम शांति ओम। महाज्योति को याद करो हे योगी बड़े प्यार से, महाज्योति को याद करो हे योगी बड़े प्यार से। बन के फरिश्ता उड़ चलो, बन के फरिश्ता उड़ चलो हे योगी संसार से, हे योगी संसार से। महाज्योति को याद करो हे योगी बड़े प्यार से, बन के फरिश्ता उड़ चलो हे योगी संसार से, हे योगी संसार से। महाज्योति को याद करो हे योगी बड़े प्यार से। ज्योति की वो दुनिया है न्यारी, शांति वहाँ की लगती है प्यारी, शांति वहाँ की लगती है प्यारी। ज्योति की वो दुनिया है न्यारी, शांति वहाँ की लगती है प्यारी, शांति वहाँ की लगती है प्यारी। बुला रहा है पिता तुम्हारा, हो हो बुला रहा है पिता तुम्हारा, अपनी मीठी पुकार से, अपनी मीठी पुकार से। महाज्योति को याद करो हे योगी बड़े प्यार से, बन के फरिश्ता उड़ चलो हे योगी संसार से, हे योगी संसार से। महाज्योति को याद करो हे योगी बड़े प्यार से। तन से मुक्त हो जा सारे बंधन से, मुक्त हो जा सारे बंधन से। हो उपराम इस तन से, मुक्त हो जा सारे बंधन से, मुक्त हो जा सारे बंधन से। आवाज की दुनिया से चल, आवाज की दुनिया से चल, सज के दीव श्रृंगार से, सज के दीव श्रृंगार से। महाज्योति को याद करो हे योगी बड़े प्यार से, बन के फरिश्ता उड़ चलो, फरिश्ता उड़ चलो हे योगी संसार से, हे योगी संसार से। महाज्योति को याद करो हे योगी बड़े।
प्यार से माँ ज्योति को याद करो हे योगी बड़े प्यार से। ओम शांति। मुरली दिनांक 3/9/2024। मीठे बच्चे, तुम्हें किसी भी पतित देहधारियों से प्यार नहीं रखना है, क्योंकि तुम पावन दुनिया में जा रहे हो। एक बाप से प्यार करना है। शुभाबा तिलिस्तरे मधुर मक्कले, नीवु यावदे पतित देहधारिगळोंदिगे प्रीति इट्कोळबारदु। याके अंतंद्रे नीवु पावन जगत्तिनल्लि होग्ता इदिरि, ಒಬ್ಬ ತಂದೆಯೊಂದಿಗೆ ಪ್ರೀತಿ ಇಟ್ಕೊಳ್ಬೇಕು, ಒಬ್ಬ ತಂದೆಯನ್ನೇ ಪ್ರೀತಿ ಮಾಡಬೇಕು। ಪ್ರಶ್ನ, ತುಮ್ ಬಚ್ಚೋಂಕೋ ಕಿಸ್ ಚೀಜ್ ಸೇ ತಂಗ್ ನಹಿ ಹೋನಾ ಹೇ ಔರ್ ಕ್ಯೂ। ಪ್ರಶ್ನೆ ಕೇಳ್ತಾರೆ, ಬಾಬಾ ನಾವು ಮಕ್ಕಳು ಯಾವ ವಸ್ತುವಿನಿಂದ ಬೇಸರ ಮಾಡ್ಕೊಳ್ಬಾರ್ದು ಮತ್ತು ಯಾಕೆ? ಉತ್ತರ, तुम्हें अपने इस पुराने शरीर से जरा भी तंग नहीं होना है, क्योंकि यह शरीर बहुत बहुत वैल्युएबल है। बाबा तिलिस्तरे, नीवु निम्म ई हळेय शरीरनिंद स्वल्पनु बेसर माड्कोळ्ळबारदु अंतारे बाबा। याके अंतंद्रे ई शरीर बहळ बहळ बेलेबाळुवंतद्दागिदे। तुम इस शरीर में बैठ बाप को याद करके बहुत बड़ी लॉटरी ले रही हो। बाबा हेळ्तारे, आत्मा ई शरीरदल्लि कुळितु तंदेयन्न नेनपु माडि बहळ दोड्ड लॉटरियन्न पड्कोळ्ळुत्ता इदे। बाप की याद में रहेंगे तो खुशी की खुराक मिलती रहेगी। तंदेय नेनपिनल्लिद्रि अंतंद्रे खुशिय पौष्टिक आहार सिक्ता इर्तदे। ओम शांति। मीठे मीठे रूहानी बच्चे, अब दूर देश के रहने वाले फिर दूर देश के पैसेंजर्स हो। बाबा हेळ्तारे, मधुराती मधुरात्मिक मक्कळु ईग दूर देशद रहवासिगळु, पुनः ईग दूर देशद पैसेंजर्स आगिदारे अंतारे बाबा। हम आत्माएं हैं और अभी बहुत दूर देश जाने का पुरुषार्थ कर रहे हैं। ನಾವು ಆತ್ಮಗಳಾಗಿದ್ದೀವಿ ಮತ್ತೆ ನಾವೀಗ ಬಹಳ ದೂರ ದೇಶಕ್ಕೆ ಹೋಗುವಂತಹ ಪುರುಷಾರ್ಥವನ್ನ ಮಾಡ್ತಾ ಇದ್ದೀವಿ। ಯಾ ಸಿರ್ಫ ತುಮ್ ಬಚ್ಚೆ ಹಿ ಜಾನ್ತೆ ಹೋ ಕಿ ಹಮ್ ಆತ್ಮಾಯೆ ದೂರ ದೇಶ ಕೆ ರಹನೆ ವಾಲಿ ಹೈ ಔರ್ ದೂರ ದೇಶ ಮೇ ರಹನೆ ವಾಲೆ ಬಾಪ್ ಕೋ ಭಿ ಬುಲಾತೆ ಹೈ ಕಿ ಆ ಕರ್ ಕೆ ಹಮ್ ಕೋ ಭಿ ವಹಾ ದೂರ ದೇಶ ಮೇ ಲೇ ಜಾವು। ಬಾಬಾ ಹೇಳ್ತಾರೆ, ಈ ಮಾತನ್ನು ನೀವು ಮಕ್ಕಳಷ್ಟೇ ತಿಳ್ಕೊಂಡಿದ್ದೀರಿ, ನಾವು ಆತ್ಮಗಳು ದೂರ ದೇಶದಲ್ಲಿರುವಂಥವರು ಮತ್ತು ದೂರ ದೇಶದಲ್ಲಿರುವಂಥ ತಂದೆಯನ್ನು ಸಹ ಕರಿತೀವಿ, ಬಂದು ನಮ್ಮನ್ನು ದೂರ ದೇಶಕ್ಕೆ ಕರ್ಕೊಂಡು ಹೋಗು ಅಂಥೇಳಿ। ಅಬ್ ದೂರ ದೇಶಕ್ಕೆ ದೂರ ದೇಶಕ್ಕೆ ರಹನೆ ವಾಲ ಬಾಪ್ ತುಂಬ ಬಚ್ಚೋಂಕು ವಹಾ ಲೇ ಜಾತೆ ಹೈ। ಈಗ ದೂರ ದೇಶದಲ್ಲಿರುವಂತಹ ತಂದೆ ನಮಗೆ ಆ ದೂರ ದೇಶಕ್ಕೆ ಕರ್ಕೊಂಡು ಹೋಗ್ತಾರೆ। ನೀವೆಲ್ಲ ಆತ್ಮಿಕ ಪ್ಯಾಸೆಂಜರ್ಸ್ ಆಗಿದ್ದೀರಿ ಅಂತಾರೆ ಬಾಬಾ। ಇಸ್ ಶರೀರ್ ಕ್ಯೂಂಕಿ ಇಸ್ ಶರೀರಕ್ಕೆ ಸಾಥ್ ಹೋನ, ಈಗ ಸದ್ಯಕ್ಕೆ ನೀವು ಆತ್ಮಿಕ ಪ್ಯಾಸೆಂಜರ್ಸ್, ಯಾಕೆ ಅಂತಂದರೆ ಸದ್ಯಕ್ಕೆ ನೀವು ಶರೀರದ ಜೊತೆಗಿದ್ದೀರಿ। ರೂಹ ಹಿ ಟ್ರಾವೆಲಿಂಗ್ ಕರೆಗಿ, ಬಾಬಾ ಹೇಳ್ತಾರೆ ಈ ಒಂದು ಜರ್ನಿಯಲ್ಲಿ ಆತ್ಮ ಏನು ಮಾಡ್ತದೆ, ಜರ್ನಿ ಮಾಡ್ತದೆ, ಪ್ರಯಾಣ ಮಾಡ್ತದೆ ಅಂತಾರೆ ಬಾಬಾ। ಶರೀರ ಅಂತೂ ಇಲ್ಲೇ ಬಿಟ್ಬಿಡ್ತದೆ, ಬಾಕಿ ರೂಹ ಹಿ ಟ್ರಾವೆಲಿಂಗ್ ಕರೆಗಿ, ಆತ್ಮನೇ ಟ್ರಾವೆಲಿಂಗ್ ಮಾಡ್ತದೆ, ಯಾತ್ರೆ ಮಾಡ್ತದೆ। ರೂಹ ಕಹಾ ಜಾಯೇಗಿ, ಎಲ್ಲೋಗ್ತದದು ಆತ್ಮ? ಅಪ್ನಿ ರೂಹಾನಿ ದುನಿಯಾ ಮೇ, ತನ್ನ ಆತ್ಮಿಕ ಜಗತ್ತಿಗೆ। ಯಹ ಹೇ ಜಿಸ್ಮಾನಿ ದುನಿಯಾ, ವಹ ಹೇ ರೂಹಾನಿ ದುನಿಯಾ, ಇದು ಸ್ಥೂಲ ಜಗತ್ತು, ಅದು ಆತ್ಮಿಕ ಜಗತ್ತು। ಬಚ್ಚೋಂಕೋ ಬಾಪ್ನೇ ಸಮಜಾಯಾ ಹೇ ಅಬ್ ಘರ್ ವಾಪಸ್ ಜಾನಾ ಹೇ, ಜಹಾಂ ಸೇ ಪಾರ್ಟ್ ಬಜಾನೆ ಯಹಾಂ ಆಯೇ ಹೇ। ಯಹ ಬಹುತ್ ಬಡಾ ಮಾಂಡವಾ ಅಥವಾ ಸ್ಟೇಜ್ ಹೇ। ಮಕ್ಕಳಿಗೆ ಬಾಬಾ ತಿಳಿಸಿ ಹೇಳಿದರೆ, ಮಕ್ಕಳೇ ಈಗ ವಾಪಸ್ ಮನೆಗೆ ಹೋಗಬೇಕು, ಎಲ್ಲಿಂದ ಬಂದಿದ್ದೀರೋ ಪಾತ್ರ ಮಾಡಲಿಕ್ಕೆ ಅಲ್ಲಿಗೆ ವಾಪಸ್ ಹೋಗಬೇಕಾಗಿದೆ।
ಇದು ಬಹಳ ದೊಡ್ಡ ಮಂಟಪ ಅಥವಾ ಸ್ಟೇಜ್ ಆಗಿದೆ ಸ್ಟೇಜ್ ಪರ್ ಏಕ್ ಆಕ್ಟ್ ಕರ್ಕೆ ಪಾರ್ಟ್ ಬಜಾಕರ್ ಫಿರ್ ವಾಪಸ್ ಜಾನಾ ಹೈ ಈ ಸ್ಟೇಜ್ ಮೇಲೆ ಪಾತ್ರ ಮಾಡಿ ಮತ್ತೆ ನಾವು ವಾಪಸ್ ಹೋಗಬೇಕಾಗಿದೆ ನಾಟಕ ಜಬ್ ಪೂರಾ ಹೋಗಾ ತಬ್ ತೋ ಜಾಯೆಂಗೆ ನಾ ಈಗ ವಾಪಸ್ ಮನೆಗೆ ಯಾವಾಗ ಹೋಗಬೇಕು ನಾಟಕ ಕಂಪ್ಲೀಟ್ ಆದಮೇಲೆ ಹೋಗ್ಬೇಕು ತಾನೆ ಅಭಿ ತುಮ್ ಯಹಾ ಬೇಟೆ ಹೋ ತುಮಾರಾ ಬುದ್ಧಿಯು ಘರ್ ಔರ್ ರಾಜಧಾನಿ ಮೇ ಈಗ ನಾವಿಲ್ಲಿ ಕುತ್ಕೊಂಡಿದ್ದೀವಿ ನಮ್ಮ ಬುದ್ಧಿಯ ಯೋಗ ಮನೆ ಮತ್ತು ರಾಜಧಾನಿಯ ಜೊತೆಗಿದೆ ಯಹ ತೋ ಪಕ್ಕಾ ಪಕ್ಕಾ ಯಾದ್ ಕರ್ಲೋ ಕ್ಯೂಂಕಿ ಯಹ ತೋ ಗಾಯನ್ ಹೇ ಅಂತ್ಮತಿ ಸೋಗತಿ ಬಾಬಾ ಅಂತಾರೆ ಮನೆ ಮತ್ತು ರಾಜಧಾನಿ ಇದನ್ನು ನೀವು ಪಕ್ಕಾ ನೆನ್ಪಿಟ್ಕೊಳ್ಳಿ ಅಂತಾರೆ ಬಾಬಾ ಯಾಕೆ ಅಂತಂದರೆ ಅಂತ್ಮತಿ ಸೋಗತಿ ಅಭಿ ಯಹ ತುಮ್ ಪಡ್ ರಹೇ ಹೋ ಜಾನ್ತೆ ಹೋ ಭಗವಾನ್ ಶಿವಬಾಬಾ ಅಮ್ಕೋ ಪಡಾತೆ ಹೇ ಈಗ ನಾವಿಲ್ಲಿ ಓದ್ತಾ ಇದ್ದೀವಿ ನಮಗೆಲ್ಲ ಗೊತ್ತಿದೆ ನಮಗೆ ಭಗವಂತ ಶಿವಬಾಬಾ ಓದಿಸ್ತಾ ಇದ್ದಾರೆ ಭಗವಾನ್ ತೋ ಶಿವಾಯೇ ಇಸ್ ಪುರುಷೋತ್ತಮ ಸಂಗಮ ಯುಗ್ಗೆ ಕಭಿ ಪಡಾಯಂಗೆ ನಹಿ ಪುರುಷೋತ್ತಮ ಸಂಗಮ ಯುಗದ ವಿನಃ ಭಗವಂತ ಮತ್ತೆ ಯಾವಾಗಲೂ ಸಹ ಓದಿಸೋದೇ ಇಲ್ಲ ಸಾರೆ 5000 ವರ್ಷ ಮೇ ನಿರಾಕಾರ ಭಗವಾನ್ ಏಕ್ ಹಿ ಬಾರ್ ಆಕರ್ ಪಡಾತೆ ಹೇ ಇಡೀ ಕಲ್ಪದಲ್ಲಿ ಇಡೀ 5000 ವರ್ಷದಲ್ಲಿ ನಿರಾಕಾರ ಪರಮಾತ್ಮ ಒಂದೇ ಬಾರಿ ಬಂದು ಓದಿಸ್ತಾರೆ ಯಹ ತೋ ತುಮ್ಕೋ ಪಕ್ಕಾ ನಿಶ್ಚಯ ಹೇ ಪಡಾಯಿ ಬಿ ಕಿತ್ನಿ ಸಹಜ ಹೇ ಅಬ್ ಘರ್ ಜಾನಾ ಹೇ ಉಸ್ ಘರ್ ಸೆ ತೋ ಸಾರಿ ದುನಿಯಾ ಕಾ ಪ್ಯಾರ್ ಹೇ ಬಾಬಾ ಹೇಳ್ತಾರೆ ಈಗ ಸಹಜ ಶಿಕ್ಷಣನೂ ಬಹಳ ಸಹಜ ಇದೆ ಮತ್ತು ವಾಪಸ್ ಮನೆಗೆ ಹೋಗಬೇಕಾಗಿದೆ ಆ ಮನೆ ಮೇಲೆ ಬಾಬಾ ಹೇಳ್ತಾರೆ ಎಲ್ಲರಿಗೂ ಪ್ರೀತಿ ಇದೆ ಇಡೀ ಜಗತ್ತು ಪ್ರೀತಿ ಮಾಡ್ತದೆ ಆ ಮನೆಗೆ ಅಂತಾರೆ ಬಾಬಾ ಮುಕ್ತಿ ಧಾಮೇ ಜಾನಾ ತೋ ಸಬ್ ಚಾಹತೆ ಹೇ ಮುಕ್ತಿ ಧಾಮಕ್ಕೆ ಹೋಗ್ಬೇಕಂಥೇಳಿ ಎಲ್ಲರೂ ಬಯಸ್ತಾರಲ್ವ ಅದಕ್ಕೆ ಭಕ್ತಿ ಮಾಡೋದೇ ಮುಕ್ತಿಗಾಗಿ ಅಂತ ಹೇಳ್ತಾರೆ ಆದರೆ ಅದರ ಅರ್ಥನೂ ಕೂಡ ಅವರು ತಿಳ್ಕೊಂಡಿಲ್ಲ ಅಂತಾರೆ ಬಾಬಾ ಮುಕ್ತಿಧಾಮಕ್ಕೆ ಹೋಗಬೇಕು ಆದರೆ ಅದರ ಅರ್ಥ ಗೊತ್ತಿಲ್ಲ ಮನುಷ್ಯಂಕಿ ಬುದ್ಧಿ ಈ ಸಮಯ ಕೇಸಿ ಹೇ ಅವ್ರ ತುಮಾರಿ ಬುದ್ಧಿ ಅಭಿ ಕೇಸಿ ಹೇ ಕಿತ್ನಾ ಫರ್ಕ್ ಹೇ ಮನುಷ್ಯರ ಬುದ್ಧಿ ಈ ಸಮಯದಲ್ಲಿ ಹೇಗಿದೆ ನಿಮ್ಮ ಬುದ್ಧಿ ಹೇಗಿದೆ ಎಷ್ಟು ವ್ಯತ್ಯಾಸ ಇದೆ ಅಲ್ವಾ ತುಮಾರಿ ಹೇ ಸ್ವಚ್ಛ ಬುದ್ಧಿ ನಂಬರ್ ವಾರ್ ಪುರುಷಾರ್ಥಾನುಸಾರ ಈಗ ನಿಮ್ಮದು ಸ್ವಚ್ಛ ಬುದ್ಧಿ ನಂಬರ್ ವಾರ್ ಪುರುಷಾರ್ಥಾನುಸಾರ ಸಾರೇ ವಿಶ್ವಕ್ಕೆ ಆದಿ ಮಧ್ಯ ಅಂತ ಕಾ ನಾಲೇಜ್ ತುಮಕೋ ಅಚ್ಚಿ ತರ ಹೇ ಇಡೀ ವಿಶ್ವದ ಆದಿ ಮಧ್ಯ ಅಂತ್ಯದ ಜ್ಞಾನ ನಿಮ್ಮ ಹತ್ರ ಈಗ ಚೆನ್ನಾಗಿದೆ ಅಂತಾರೆ ಬಾಬಾ ಒಳ್ಳೆ ರೂಪದಲ್ಲಿ ಇದೆ ತುಮಾರೇ ದಿಲ್ ಮೇ ಯಹ ಹೇ ಕಿ ಹಮಕೋ ಪುರುಷಾರ್ಥ ಕರ್ ನರಸೇ ನಾರಾಯಣ್ ಜರೂರ್ ಬನ್ನಾ ಹೇ ಯಹಾ ಸೆ ತೋ ಪೆಹಲೆ ಅಪ್ನೆ ಘರ್ ಮೇ ಜಾಯಂಗೆ ತೋ ಖುಷಿ ಸೆ ಜಾನಾ ಹೇ ಈಗ ನಾವು ಬಾಬಾ ಹೇಳ್ತಾರೆ ನರನಿಂದ ನಾರಾಯಣ ಆಗುವಂತಹ ಪುರುಷಾರ್ಥವನ್ನು ಮಾಡಬೇಕು ಅನ್ನುವಂಥದ್ದು ನಮ್ಮ ಮನಸ್ಸಿನಲ್ಲಿ ಇದೆ ಇಲ್ಲಿಂದ ನಾವು ಮೊದಲು ನಮ್ಮ ಮನೆಗೆ ಹೋಗ್ತೀವಿ ಅಂದಮೇಲೆ ಖುಷಿ ಇರಬೇಕಲ್ವಾ ಜೈಸೆ ಸತ್ಯುಗ್ ಮೇ ದೇವತಾಯೆ ಖುಷಿ ಸೆ ಏಕ್ ಶರೀರ ಛೋಡ್ ದೂಸರಾ ಲೇತೆ ಹೇ ವೈಸೆ ಇಸ್ ಪುರಾಣೆ ಶರೀರ ಕೋಬಿ ಖುಷಿ ಸೆ ಛೋಡ್ನಾ ಹೇ ಹೇಗೆ ದೇವತೆಗಳು ಒಂದು ಶರೀರ ಬಿಟ್ಟು ಇನ್ನೊಂದು ಶರೀರವನ್ನು ತೊಗೊಳ್ಬೇಕಾದ್ರೆ ಎಷ್ಟು ಖುಷಿಯಿಂದ ಇದು ಮಾಡ್ತಾರೆ ಅದೇ ರೀತಿ ನೀವು ಹಳೆಯ ಶರೀರವನ್ನು ಸಹ ಖುಷಿಯಿಂದನೇ ಬಿಡಬೇಕು ಅಂತಾರೆ ಬಾಬಾ ಇನ್ಸೆ ತಂಗ್ ನಹಿ ಹೋನಾ ಹೇ ಈ ಶರೀರದ ಜೊತೆಗೆ ಬೇಸರ ಮಾಡ್ಕೊಳ್ಬಾರ್ದು ಅಂತಾರೆ ಬಾಬಾ ಯಾಕೆ ಅಂತಂದರೆ ಇದು ಬಹಳ ವ್ಯಾಲ್ಯೇಬಲ್ ಶರೀರ ಆಗಿದೆ ಇಸ್ ಶರೀರ ದ್ವಾರ ಹಿ ಆತ್ಮಕ್ಕೋ ಬಾಪ್ಸೆ ಲಾಟ್ರಿ ಮಿಲ್ತಿ ಹೇ ಈ ಶರೀರದ ಮೂಲಕವೇ ಅಲ್ವಾ ಆತ್ಮನಿಗೆ ತಂದೆಯಿಂದ ಲಾಟ್ರಿ ಸಿಗ್ತದೆ ಹಮ್ ಜಬ್ ತಕ್ ಪವಿತ್ರ ನಹಿ ಬನೆ ಹೇ ತೋ ಘರ್ ಜಾ ನಹಿ ಸಕೆಂಗೆ ನಾವೆಲ್ಲಿವರೆಗೆ ಪವಿತ್ರ ಆಗೋದಿಲ್ವೋ ಅಲ್ಲಿವರೆಗೆ ನಾವು ವಾಪಸ್ ಮನೆಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಬಾಪ್ಕೋ ಯಾದ್ ಕರ್ತೆ ರಹೇಂಗೆ ತಬ್ ಹಿ ಉಸ್ ಯೋಗ ಬಲ್ಸೆ ಪಾಪೋಂಕ ಭೋಜ ಉತ್ತರೇಗ ನಹಿ ತೋ ಬಹುತ್ ಸಜಾ ಖಾನಿ ಪಡೆಗಿ ಪವಿತ್ರ ತೋ ಜರೂರ್ ಬನ್ನಾ ಹೇ ತಂದೆಯನ್ನು ನೆನಪು ಮಾಡ್ತಾ ಇರಬೇಕು ಆವಾಗಲೇ ನೀವು ಆ ಯೋಗ ಬಲದಿಂದ ಪಾಪದ ಹೊರೆ ನಿಮ್ಮದು ಇಳಿತದೆ ಇಲ್ಲಾಂದ್ರೆ ಭಾಳ ಶಿಕ್ಷೆ ತಿನ್ನಬೇಕಾಗ್ತದೆ ಪವಿತ್ರನೂ ಅವಶ್ಯವಾಗಿ ಆಗಬೇಕು ಲೌಕಿಕ ಸಂಬಂಧ ಮೇ ಭಿ ಬಚ್ಚೆ ಕೋಯಿ ಗಂದಾ ಪತೀತ್ ಕಾಮ್ ಕರ್ತೆ ಹೇ ತೋ ಬಾಪ್ ಗುಸ್ಸೆ ಮೇ ಆಕರ್ ಲಾಠಿ ಸೆ ಭಿ ಮಾರ್ ದೇತೆ ಹೇ ಕ್ಯೂಂಕಿ ಬೇಕಾಯ್ದೆ ಪತೀತ್ ಬನ್ ಗಯ ಬಾಬಾ ಹೇಳ್ತಾರೆ ಲೌಕಿಕದಲ್ಲಿನೂ ಸಹ ಮಕ್ಕಳು ಏನಾದರೂ
ಕೆಟ್ಟ ಕೆಲಸ ಪತಿತ ಕೆಲಸ ಮಾಡಿಬಂದರೆ ತಂದೆಗೆ ಸಿಟ್ಟು ಬಂದು ಕೋಲು ತಗೊಂಡೇ ಹೊಡಿತಾರೆ. ಯಾಕೆ ಅಂತಂದರೆ ಮರ್ಯಾದೆಯನ್ನು ಬಿಟ್ಟಿರ್ತಾರೆ ಅಥವಾ ಕಾಯ್ದೆಗೆ ವಿರುದ್ಧ ಪತಿತಾಗಿರ್ತಾರೆ. ಕಿಸ್ಕೆ ಸಾಥ್ ಭೀ ಬೇಕಾಯ್ದೆ ಪ್ಯಾರ್ ರಖತೆ ಹೇ ತೋ ಭೀ ಮಾ ಬಾಪ್ ಕೋ ಅಚ್ಚಾ ನಹಿ ಲಗ್ತಾ ಹೇ. ಬಾಬಾ ಅಂತಾರೆ, ಕಾಯ್ದೆಗೆ ವಿರುದ್ಧವಾಗಿ ಯಾರಿಗಾದರೂ ಪ್ರೀತಿ ಮಾಡಿದ್ರಂದ್ರೂ ಅದು ಅಪ್ಪ ಅಮ್ಮನಿಗೆ ಇಷ್ಟ ಆಗೋದಿಲ್ಲ. ಯಹ ಬೇಹದ್ ಕಾ ಬಾಪ್ ಫಿರ್ ಕಹತೆ ಹೇ ತುಮ್ ಬಚ್ಚೋ ಕೋ ಯಹಾಂ ತೋ ರಹನಾ ನಹಿ ಹೇ. ಇನ್ನು ಆ ಲೌಕಿಕ ತಂದೆ ತಾಯಿಗಳಿಗೆ ಬೇರೆಯವ್ರನ್ನ ಪ್ರೀತಿ ಮಾಡೋದು ಇಷ್ಟ ಆಗೋದಿಲ್ಲ. ಇನ್ನು ಇವರಂತೂ ಬೇಹದ್ದಿನ ತಂದೆಯಾಗಿದ್ದಾರೆ. ಬಾಬಾ ಹೇಳ್ತಾರೆ, ನೀವಂತೂ ಇಲ್ಲಿ ಇರೋರೇ ಅಲ್ಲ, ಈಗ ಮತ್ತು ಪ್ರೀತಿ ಮಾಡಿ ಏನು ಮಾಡ್ತೀರಿ? ಅಭಿ ತುಮಕೋ ಜಾನಾ ಹೇ ನೈ ದುನಿಯಾ ಮೇ. ಈಗ ನೀವು ಹೊಸ ಜಗತ್ತಿಗೆ ಹೋಗಬೇಕಾಗಿದೆ ಅಂತಾರೆ ಬಾಬಾ. ವಹಾ ವಿಕಾರಿ ಪತೀತ್ ಕೊಯಿ ಹೊತಾನೆ, ಅಲ್ಲಿ ಯಾರೋ ವಿಕಾರಿಗಳು ಪತೀತರು ಇರೋದಿಲ್ಲ. ಏಕ್ ಹಿ ಪತೀತ್ ಪಾವನ್ ಬಾಪ್ ಆಕರ್ ಐಸಾ ಪಾವನ್ ತುಮಕೋ ಬನಾತೆ ಹೇ. ಒಬ್ಬ ತಂದೆನೇ ಪತೀತ ಪಾವನ ತಂದೆ ಬಂದು ನಮ್ಮನ್ನು ಈ ರೀತಿ ಪಾವನ ಮಾಡ್ತಾರೆ. ಬಾಪ್ ಖುದ್ ಕಹತೆ ಹೇ ಹಮಾರಾ ಜನಮ್ ದಿವ್ಯ ಔರ್ ಅಲೌಕಿಕ ಹೇ ಔರ್ ಕೊಯಿ ಭೀ ಆತ್ಮ ಮೇ ಸಮಾ ಔರ್ ಕೊಯಿ ಭೀ ಆತ್ಮ ಮೇರೆ ಸಮಾನ್ ಶರೀರ್ ಮೇ ಪ್ರವೇಶ್ ನಹಿ ಕರ್ ಸಕ್ತಿ. ಬಾಬಾ ಸ್ವತಃ ಹೇಳ್ತಾರೆ, ನನ್ನ ಜನ್ಮ ದಿವ್ಯ ಆಗಿದೆ, ಅಲೌಕಿಕ ಆಗಿದೆ, ನನ್ನ ಹಾಗೆ ಬೇರೆ ಯಾವುದೇ ಆತ್ಮ ಶರೀರದಲ್ಲಿ ಪ್ರವೇಶ ಮಾಡಲಿಕ್ಕೆ ಸಾಧ್ಯ ಇಲ್ಲ ನನ್ನ ಸಮಾನ ಅಂತಾರೆ ಬಾಬಾ. ಬಲ್ ಧರ್ಮ ಸ್ಥಾಪಕ್ ಜೋ ಆತೆ ಹೇ ಉನ್ಕಿ ಆತ್ಮ ಭಿ ಪ್ರವೇಶ್ ಕರ್ತಿ ಹೇ ಪರಂತು ವಹ ಬಾತ್ ಹಿ ಅಲಗ್ ಹೇ. ಬಾಬಾ ಅಂತಾರೆ, ಅನ್ಯ ಧರ್ಮ ಸ್ಥಾಪಕರು ಸಹ ಭಲೆ ಬಂದು ಪ್ರವೇಶ ಮಾಡ್ತಾರೆ ಅವರು ಸಹ, ಆದರೆ ಆ ಮಾತೆ ಬೇರೆ ಅಂತಾರೆ ಬಾಬಾ. ಹಮ್ ತೋ ಆತೆ ಹಿ ಹೇ ಸಬ್ಕೋ ವಾಪಸ್ ಲೇ ಜಾನೆ, ನಾನು ಬರೋದು ಯಾಕೆ ಎಲ್ಲರನ್ನ ವಾಪಸ್ ಕರ್ಕೊಂಡು ಹೋಗ್ಲಿಕ್ಕೆ ಅಂತಾರೆ ಬಾಬಾ. ವಹ ತೋ ಉಪರ್ ಸೆ ಉತ್ತರ್ತೆ ಹೇ ನೀಚೆ ಅಪ್ನ ಪಾರ್ಟ್ ಬಜಾನೆ, ಅವರು ಮೇಲಿಂದ ಕೆಳಗಡೆ ಇಳಿತಾರೆ ತಮ್ಮ ಪಾತ್ರ ಅಭಿನಯ ಮಾಡಲಿಕ್ಕೆ. ಹಮ್ ತೋ ಸಬ್ಕೋ ಲೇ ಜಾನೆ ಆತೆ ಹೇ ಫಿರ್ ಬತ್ಲಾತೆ ಹೇ ಕಿ ತುಮ್ ಕೆಸೆ ಕೆಸೆ ತುಮ್ ಕೆಸೆ ಪೆಹಲೆ ಪೆಹಲೆ ನೈ ದುನಿಯಾ ಮೇ ಉತ್ತರ್ತೆ ಹೋ. ಈಗ ಶುಭಾಬ ಬಂದಿದ್ದಂತೂ ನಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕೋಸ್ಕರ. ಮತ್ತು ಬಾಬಾ ಹೇಳ್ತಾರೆ, ನೀವು ಹೇಗೆ ಮೊದಲು ಹೊಸ ಜಗತ್ತಿನಲ್ಲಿ ಇಳಿದ್ರಿ ಅಂತ ಹೇಳಿ. ಉಸ್ ನೈ ದುನಿಯಾ ಸತ್ಯುಗ ಮೇ ಬಗುಲಾ ಕೊಯಿ ಭಿ ಹೊತಾ ನಹಿ. ಆ ಹೊಸ ಜಗತ್ತಿನಲ್ಲಿ ಬಾಬಾ ಹೇಳ್ತಾರೆ, ಯಾರೂ ಬಕ್ಕ ಪಕ್ಷಿ ಇರೋದಿಲ್ಲ ಅಂತಾರೆ ಬಾಬಾ. ಬಕ್ಕ ಪಕ್ಷಿ ಅಂತ ಯಾರೂ ಇರೋದಿಲ್ಲ. ಬಾಪ್ ತೋ ಆತೆ ಹಿ ಹೇ ಬಗುಲೋಂಕೆ ಬೀಚ್ ಫಿರ್ ತುಮಕೋ ಹನ್ಸ್ ಬನಾತೆ ಹೇ. ಶುಭಾಬ ಬರೋದೇ ಬಕ ಪಕ್ಷಿಗಳ ಮಧ್ಯದಲ್ಲಿ. ಇನ್ನು ಬಕ ಪಕ್ಷಿಗಳನ್ನು ಮತ್ತೆ ಬಾಬಾ ಏನು ಮಾಡ್ತಾರೆ, ಹಂಸ ಮಾಡ್ತಾರೆ. ಅಬ್ ತುಮ್ ಹಂಸ ಬನೆ ಹೋ ಮೋತಿ ಹಿ ಚುಕ್ತೆ ಹೋ. ಈಗ ನೀವು ಹಂಸ ಆಗಿದ್ದೀರಿ, ಮುತ್ತುಗಳನ್ನೇ ಆರಿಸ್ತೀರಿ. ಸತ್ಯುಗ ಮೇ ತುಮಕೋ ಯಹ ರತ್ನ ನಹಿ ಮಿಲೇಂಗೆ, ಸತ್ಯುಗದಲ್ಲಿ ಈ ರತ್ನಗಳು ನಿಮಗೆ ಸಿಗೋದಿಲ್ಲ ಅಂತಾರೆ ಬಾಬಾ. ಯಹ ತುಮ್ ಯಹ ಜ್ಞಾನ ರತ್ನ ಚುಗಕರ್ ಹಂಸ ಬಂತೆ ಹೋ. ಇಲ್ಲಿ ನೀವು ಜ್ಞಾನರತ್ನಗಳನ್ನು ಆರಿಸಿ ಹಂಸಗಳಾಗ್ತೀರಿ. ಬಗ್ಲೆ ಸೆ ತುಮ್ ಹಂಸ ಕೆಸೆ ಬಂತೆ ಹೋ ಯಹ ಬಾಪ್ ಬೈಟ್ ಸಮಝಾತೆ ಹೇ. ಬಕ ಪಕ್ಷಿ ಇದ್ದವರು ಮತ್ತು ನೀವು ಹೇಗೆ ಹಂಸ ಪಕ್ಷಿ ಆಗ್ತೀರಿ ಅನ್ನೋದನ್ನು ತಂದೆ ನಮಗಿಲ್ಲಿ ತಿಳಿಸ್ತಾರೆ. ಅಭಿ ತುಮಕೋ ಹಂಸ ಬನಾತೆ ಹೇ, ದೇವತಾಂಕೋ ಹಂಸ ಅಸುರಂಕೋ ಬಗುಲಾ ಕಹೆಂಗೆ. ದೇವತೆಗಳಿಗೆ ಹಂಸ ಅಂತ ಹೇಳ್ತಾರೆ, ಅಸುರರಿಗೆ ಬಕ ಪಕ್ಷಿ ಅಂತ ಹೇಳ್ತಾರೆ. ಅಭಿ ತುಮ್ ಕಿಚಡ ಚುಡಾಯಿ ಮುತಿ ಚುಕ್ತೆ ಹೋ. ಈಗ ನೀವು ಕಿಚಡ ಬಿಟ್ಟು ಕೆಟ್ಟದ್ದು ಆರಿಸೋದು ಬಿಟ್ಟು ಮುತ್ತುಗಳನ್ನು ಆರಿಸ್ತೀರಿ ಅಂತಾರೆ ಬಾಬಾ. ತುಮಕೋ ಹಿ ಪದ್ಮಾ ಪದಂ ಭಾಗ್ಯಶಾಲಿ ಕಹತೆ ಹೇ, ತುಮಾರೇ ಪೈರ್ ಮೇ ಛಾಪಾ ಲಗ್ತಾ ಹೇ ಪದ್ಮೋಂಕ. ಬಾಬಾ ಹೇಳ್ತಾರೆ, ನೀವೇ ಪದಮಾ ಪದಂ ಭಾಗ್ಯಶಾಲಿ ಅಂತ ಹೇಳಿ ನಿಮಗೇ ಹೇಳಲಾಗ್ತದೆ ಅಂತಾರೆ ಬಾಬಾ. ಯಾಕೆ ಅಂತಂದರೆ ನಿಮ್ಮ ಕಾಲಲ್ಲಿ ಪದಮದ ಅಚ್ಚಿದೆ ಅಂತಾರೆ ಬಾಬಾ. ಶುಭಾಬಾಕ್ಕೂ ತೋ ಪಾವ್ ಹೇ ನಹಿ ಜೋ ಪದಮ್ ಹೋ ಸಕೆ. ಇನ್ನು ಶುಭಾಬನಿಗಂತೂ ಕಾಲೇ ಇಲ್ಲ ಶುಭಾಬರವರ ಕಾಲಲ್ಲಿ ಪದಮದ ಅಚ್ಚಿರ್ಲಿಕ್ಕೆ. ವಹ ತೋ ತುಮಕೋ ಪದ್ಮಾ ಪದಂ ಭಾಗ್ಯಶಾಲಿ ಬನಾತೆ ಹೇ,
शुबाबा ना मक्कलिगे पद्मा पदम भाग्यशाली माड़तारे। बाबा कहते हैं मैं तुमको विश्व का मालिक बनाने आया हूँ। शुबाबा हेळ्तारे नान निमगे विश्वद मालिक माड्लिक्कोस्कर बंदिद्दीनि। यह सब बातें अच्छी रीति समझने की है। इवेल्ल मातुगळु ಒಳ್ಳೆ ರೀತಿಯಿಂದ ತಿಳ್ಕೊಳ್ಳುವಂಥವು ಅಂತಾರೆ ಬಾಬಾ। ಮನುಷ್ಯ ಯಹತೋ ಸಮಜ್ತೆ ಹೇನಾ ಸ್ವರ್ಗ ಥಾ ಪರಂತು ಕಬ್ ಥಾ ಫಿರ್ ಕೇಸೆ ಹೋಗಾ ವಹ ಪತಾ ನಹೀ ಹೈ। ಮನುಷ್ಯರು ಏನಂತ ತಿಳ್ಕೊಂಡಿದ್ದಾರೆ, ಸ್ವರ್ಗ ಇತ್ತು, ಆದರೆ ಅದು ಯಾವಾಗಿತ್ತು, ಹೇಗಿತ್ತು ಯಾರಿಗೂ ಗೊತ್ತಿಲ್ಲ। ತುಂಬ ಬಚ್ಚೆ ಅಭಿ ರೋಶ್ನಿ ಮೇ ಆಯೇ ಹೋ ಹೊಸ ಬಂಧ್ಯಾರೆ ಮೇ ಹೇ, ನೀವೀಗ ಬೆಳಕಿಗೆ ಬಂದಿದ್ದೀರಿ ಅಂತಾರೆ ಬಾಬಾ। ಅವರೆಲ್ಲರೂ ಅಂಧಕಾರದಲ್ಲಿದ್ದಾರೆ। ಯ ಲಕ್ಷ್ಮೀನಾರಾಯಣ್ ವಿಶ್ವಕ್ಕೆ ಮಾಲಿಕ್ ಕಬ್ ಕೇಸೆ ಬನೆ ಯ ಪತಾಹಿ ನಹಿ ಹೇ। ಲಕ್ಷ್ಮೀನಾರಾಯಣರು ವಿಶ್ವದ ಮಾಲೀಕರು ಹೆಂಗೆ ಯಾವಾಗಾದರೂ ಗೊತ್ತೇ ಇಲ್ಲ। ಯ 5000 ವರ್ಷ ಕಿ ಬಾತ್ ಹೇ, ಇದು 5000 ವರ್ಷದ ಮಾತಾಗಿದೆ। ತಂದೆ ಕುಳಿತು ತಿಳಿಸ್ತಾರೆ, ಜೆಸೆ ತುಮ್ ಆತೆ ಹೋ ಪಾರ್ಟ್ ಬಜಾನೆ ವೆಸೆ ಮೈ ಬಿ ಆತಾ। ಶುಭಾಬ ಹೇಳ್ತಾರೆ ನಾನು ಕೂಡ ನಿಮ್ಮ ಹಾಗೆ ಪಾತ್ರ ಮಾಡಲಿಕ್ಕೆ ಬರ್ತೀನಿ, ನೀವು ಹೆಂಗೆ ಬರ್ತೀರಿ ಹಾಗೆ ನಾನು ಬರ್ತೀನಿ। ತುಮ್ ನಿಮಂತ್ರಣ ದೇಕರ್ ಬುಲಾತೆ ಹೋ, ಹೇ ಬಾಬಾ ಹಮ್ ಪತಿ ತೊಂಕು ಆಕರ್ ಪಾವನ್ ಬನಾವು, ನೀವು ನನಗೆ ಇನ್ವಿಟೇಷನ್ ಕೊಡ್ತೀರಿ ಅಂತಾರೆ ಬಾಬಾ। ಹೇ ಬಾಬಾ ನಾವು ಪತಿ ಥರನ್ನ ಬಂದು ಪಾವನ ಮಾಡು ಅಂತ ಹೇಳಿ। ಅವ್ರು ಕಿಸ್ಕೋ ಬಿ ಎಸೆ ಕಬಿ ನಹಿ ಕಹೆಂಗೆ, ಅಪ್ನೇ ಧರ್ಮ ಸ್ಥಾಪಕ್ಕೋ ಬಿ ಎಸೆ ನಹಿ ಕಹೆಂಗೆ ಕಿ ಆಕರ ಸಬ್ಕೋ ಪಾವನ್ ಬನಾವು। ಈ ರೀತಿ ನನಗೆ ಕರೆದ ಹಾಗೆ ಬೇರೆ ಯಾರಿಗೂ ನೀವು ಕರೆಯಂಗಿಲ್ಲ, ಬೇರೆ ಯಾರೂ ಈ ರೀತಿ ಕರೆಯೋದಿಲ್ಲ, ಮತ್ತು ತಮ್ಮ ಧರ್ಮಸ್ಥಾಪಕರನ್ನು ಸಹ ಈ ರೀತಿ ಯಾರೂ ಕರೆಯಂಗಿಲ್ಲ, ಬಂದು ನಮ್ಮನ್ನು ಪಾವನ ಮಾಡು ಅಂಥೇಳಿ। ಕ್ರೈಸ್ತ ಅಥವಾ ಬುದ್ಧಕ್ಕೂ ಥೋಡೆ ಈ ಪತಿತ್ ಪಾವನ್ ಕಹೆಂಗೆ, ಕ್ರೈಸ್ತನಿಗಾಗಲಿ ಅಥವಾ ಬುದ್ಧನಿಗಾಗಲಿ ಪತಿತ ಪಾವನ ಅಂತ ಹೇಳಿ ಹೇಳ್ತಾರೇನು। ಗುರು ವಹ ಜೋ ಸದ್ಗತಿ ಕರೆ, ಬಾಬಾ ಹೇಳ್ತಾರೆ ಗುರು ಅಂದರೆ ಯಾರು, ಸದ್ಗತಿ ಕೊಡೋರೇ ಗುರು। ವಹ ತೋ ಆತೆ ಹೇ ಉನ್ಕೆ ಪಿಛಾಡಿ ಸಬ್ಕೋ ನೀಚೆ ಉತ್ತರ್ನ ಹೇ। ಶುಭಾಬ ಬರ್ತಾರೆ, ಶುಭಾಬನ ಹಿಂದೆ ಲಾ ಸಾರಿ ಕ್ರೈಸ್ತ ಅಥವಾ ಬುದ್ಧಕ್ಕೋ ಥೋಡೆ ಹಿ ಪತಿತ್ ಪಾವನ್ ಕಹೆಂಗೆ, ಕ್ರೈಸ್ತನಿಗಾಗಲಿ ಬುದ್ಧನಿಗಾಗಲಿ ಪತಿತ ಪಾವನ ಅಂತ ಹೇಳ್ತಾರೇನು। ಗುರು ವಹ ಜೊ ಸದ್ಗತಿ ಕರೆ, ವಹ ತೋ ಆತೆ ಹೇ ಉನ್ಕೆ ಪಿಛಾಡಿ ಸಬ್ಕೋ ನೀಚೆ ಉತ್ತರನ ಹೇ। ಅನ್ಯ ಧರ್ಮಸ್ಥಾಪಕರು ಬಂದ ನಂತರ ಅವರ ಹಿಂದೆ ಎಲ್ಲ ಅವರ ಧರ್ಮಕ್ಕೆ ಸಂಬಂಧಪಟ್ಟ ಆತ್ಮಗಳು ಇಳಿತಾರೆ। ಯಹಾಸೆ ವಾಪಸ್ ಜಾನೇಕಾ ರಾಸ್ತಾ ಬತ್ಲಾನೆ ವಾಲ ಸರ್ವಕ ಸದ್ಗತಿ ಕರ್ನೆ ವಾಲ ಅಕಾಲ್ ಮೂರ್ತ್ ಏಕ್ ಹಿ ಬಾಪ್ ಹೇ। ಇಲ್ಲಿಂದ ವಾಪಸ್ ಮನೆಗೆ ಹೋಗುವ ಮಾರ್ಗ ತೋರಿಸುವಂಥವರು, ಸರ್ವರ ಸದ್ಗತಿ ಮಾಡುವಂಥವರು ಅಕಾಲ ಮೂರ್ತ ಒಬ್ಬ ತಂದೆ ಆಗಿದ್ದಾರೆ। ವಾಸ್ತವಮೆ ಸದ್ಗುರು ಅಕ್ಷರ್ ಹಿ ರೈಟ್ ಹೇ, ತುಮ್ ಸಬ್ಕೆ ಸಬ್ಸೆ ರೈಟ್ ಅಕ್ಷರ್ ಫಿರ್ ಭಿ ಸಿಖ್ ಲೋಕ್ ಬೋಲ್ತೆ ಹೇ। ಬಾಬಾ ಹೇಳ್ತಾರೆ ವಾಸ್ತವದಲ್ಲಿ ಸದ್ಗುರು ಅಕ್ಷರವೇ ಸರಿಯಾದ ಅಕ್ಷರ ಅಂತ ಹೇಳ್ತಾರೆ ಬಾಬಾ। ನಿಮಗೆಲ್ಲರಿಗಿಂತಲೂ ರೈಟ್ ಶಬ್ದ ಸಿಖ್ ಧರ್ಮದವ್ರು ಹೇಳ್ತಾರೆ ಅಂತಾರೆ ಬಾಬಾ। ಬಡಿ ಬಡಿ ಅವಾಸೆ ಕೆಹತೆ ಹೇ ಸದ್ಗುರು ಅಕಾಲ್, ಭಾಳ ದೊಡ್ಡ ಧ್ವನಿಯಲ್ಲಿ ಹೇಳ್ತಾರೆ ಸದ್ಗುರು ಅಕಾಲ್ ಅಂಥೇಳಿ। ಬಡಿ ಜೋರ್ಸೆ ಧುಂಡ್ ಲಗಾತೆ ಹೇ ಸದ್ಗುರು ಅಕಾಲ್ ಮೂರ್ತ್ ಕೆಹತೆ ಹೇ, ಮೂರ್ತ್ ಹಿ ನಹಿ ಹೋ ತೋ ವಹ ಫಿರ್ ಸದ್ಗುರು ಕೇಸೆ ಬನೆಂಗೆ, ಸದ್ಗತಿ ಕೇಸೆ ದೇಂಗೆ, ವಹ ಸದ್ಗುರು ಸ್ವಯಂ ಹಿ ಆಕರ್ ಅಪ್ನಾ ಪರಿಚಯ ದೇತೆ ಹೇ, ಮೈ ತುಮಾರೇ ಮಿಸಲ್ ಜನಮ್ ನಹಿ ಲೇತಾ ಹೂ। ಬಾಬಾ ಹೇಳ್ತಾರೆ ಸದ್ಗುರು ಅಕಾಲ್ ಮೂರ್ತ್ ಅಂಥೇಳಿ ಹೇಳ್ತಾರೆ, ಮೂರ್ತ್ನೇ ಆಗಿಲ್ಲ ಅಂತಂದರೆ ಮತ್ತೆ ಸದ್ಗುರು ಅಂತ ಹೆಂಗೆ ಹೇಳಿಸ್ಕೊತಾರೆ, ಸದ್ಗುರು ಹೆಂಗಾಗ್ತಾರೆ, ಸದ್ಗತಿ ಹೆಂಗೆ ಕೊಡ್ತಾರೆ, ಅದಕ್ಕೆ ಸ್ವತಃ ಸದ್ಗುರುನೇ ಹೇಳ್ತಾರೆ, ಬಂದು ತನ್ನ ಪರಿಚಯವನ್ನು ತಾವೇ ಕೊಡ್ತಾರೆ, ನಾನು ನಿಮ್ಮ ಹಾಗೆ ಜನ್ಮ ತಗೊಳ್ಳೋದಿಲ್ಲ। ಅವ್ರತೋ ಸಬ್ ಶರೀರಧಾರಿ ಬೈಟ್ ಸುನಾತೆ ಹೇ, ತುಮಕೋ ಅಶರೀರಿ ರುಹಾನಿ ಬಾಪ್ ಬೈಟ್ ಸಮಝಾತೆ ಹೇ। ಬೇರೆ ಕಡೆಯೆಲ್ಲ ಶರೀರಧಾರಿಗಳೇ ಕುಳಿತು ನಿಮಗೆ ಹೇಳ್ತಾರೆ, ನಮಗಿಲ್ಲಿ ಅಶರೀರಿ ಆತ್ಮಿಕ ತಂದೆ ಕುಳಿತು ತಿಳಿಸ್ತಾರೆ।
बाबा हेळ्तारे इल्ली दक्कु अल्ली दक्कु हगलु रात्रि अष्टु व्यत्यास इदे। इस समय मनुष्य जो कुछ करेंगे वह रॉन्ग ही करते हैं, क्योंकि रावण की मत पर है ना। ಈ ಸಮಯದಲ್ಲಿ ಮನುಷ್ಯರು ಏನೆಲ್ಲ ಮಾಡ್ತಾರೋ ಅದು ತಪ್ಪೇ ಮಾಡ್ತಾರೆ ಅಂತಾರೆ ಬಾಬ, ಯಾಕೆಂದರೆ ರಾವಣನ ಮತದಂತೆ ನಡೀತಾರಲ್ವ। ಹರೇಕ್ ಮೇ ಪಾಂಚ್ ವಿಕಾರ ಹೇ, ಪ್ರತಿಯೊಬ್ಬರಲ್ಲಿನೂ ಐದು ವಿಕಾರಗಳಿವೆ। ಅಭಿ ರಾವಣ್ ರಾಜ್ಯ ಹೇ ಯಹ ಬಾತೆ ಡಿಟೇಲ್ ಮೇ ಬಾಪ್ ಬೈಟ್ ಸಮಝಾತೆ ಹೇ। ಈಗಿದು ರಾವಣ ರಾಜ್ಯ ಆಗಿದೆ, ಇವೆಲ್ಲ ಮಾತುಗಳನ್ನು ತಂದೆ ಕುಳಿತು ಡಿಟೇಲಾಗಿ ತಿಳಿಸ್ತಾರೆ। नहीं तो सारी दुनिया के चक्र का मालूम कैसे पड़े, इल्ला अंतंद्रे इडी जगत्तिन चक्रद बग्गे हेंग गोत्ताग्तदे, ई चक्र हेग तिरुगुत्तदे इदु गोत्तिरबेकल्वा अंतारे बाबा। यह भी तुम नहीं कहते हो कि बाबा समझाओ, आपे ही बाबा समझाते रहते हैं, तुमको एक भी प्रश्न पूछने का नहीं रहता। भगवान तो बाप है, बाप का काम है सब कुछ आपे ही सुनाना, आपे ही सब कुछ करना। बच्चों को स्कूल में बाप आपे ही बिठाते हैं, नौकरी पर लगाते हैं, फिर उनको कहते हैं 60 वर्ष बाद यह सब छोड़ भगवान का भजन करना, वेद शास्त्र आदि पढ़ना, पूजा करना। बाबा तिलिस्तरे ನೀವು ಬಾಬನಿಗೆ ಬಾಬಾ ಇದನ್ನು ಹೇಳು ಅಂತನೂ ಹೇಳೋದಿಲ್ಲ, ಬಾಬಾ ಹೇಳ್ತಾರೆ ನಾನಾಗೆ ಎಲ್ಲ ಹೇಳಿಬಿಡ್ತೀನಿ, ನೀವು ಒಂದು ಪ್ರಶ್ನೆನೂ ಕೇಳೋದಿಲ್ಲ ಇಲ್ಲಿ ಅಂತಾರೆ ಬಾಬ. ಭಗವಂತ ಅವರು ಎಷ್ಟಿದ್ರೂ ತಂದೆ, ತಂದೆಯ ಕೆಲಸ ಏನು? ತಾವಾಗೆ ಎಲ್ಲವನ್ನು ತಿಳಿದು ಹೇಳುವುದು, ತಾವಾಗೆ ಎಲ್ಲ ತಿಳಿದು ಮಾಡುವುದು. ಶಾಲೆಗೆ ಕಳಿಸ್ತಾರ ಪೇರೆಂಟ್ಸ್ ಮಕ್ಕಳನ್ನು, ತಿಳಿದು ಕಳಿಸಿರ್ತಾರೆ, ಮತ್ತು ಮಕ್ಕಳಿಗೆ ನೌಕರಿ ಹಚ್ತಾರೆ, ಮತ್ತು 40 ವರ್ಷದ ನಂತರ ಹೇಳ್ತಾರೆ ನೀವು ಮತ್ತೆ ದೇವ್ರ ಧ್ಯಾನನೂ ಮಾಡಬೇಕು, ವೇದ ಶಾಸ್ತ್ರ ಇತ್ಯಾದಿಗಳನ್ನು ಮಾಡಬೇಕು, ಪೂಜೆ ಮಾಡಬೇಕು, ಎಲ್ಲ ತಿಳುವಳಿಕೆ ತಂದೆನೇ ಕೊಟ್ಬಿಡ್ತಾರೆ ಅವರಿಗೆ. ತುಮ್ ಆಧಾ ಕಲ್ಪ ಪೂಜಾರಿ ಬನೆ ಫಿರ್ ಆಧಾ ಕಲ್ಪಕ್ಕೆಲೇ ಪೂಜ್ಯ ಬಂತೆ ಹೋ, ನೀವು ಅರ್ಧ ಕಲ್ಪ ಪೂಜಾರಿ ಆಗಿದ್ದೀರಿ, ಈಗ ಮತ್ತೆ ಅರ್ಧ ಕಲ್ಪ ಪೂಜ್ಯರಾಗ್ತೀರಿ ಅಂತಾರೆ ಬಾಬಾ. ಪವಿತ್ರ ಕೆಸೆ ಬನೋ ಉಸ್ಕೆ ಲೇ ಕಿತ್ನಾ ಸಹಜ ಸಮಜಾಯ ಜಾತಾ ಹೇ, ಪವಿತ್ರ ಹೇಗಾಗಬೇಕು ಅನ್ನೋದಕ್ಕೆ ಬಾಬಾ ಎಷ್ಟು ಸಹಜವಾಗಿ ತಿಳಿಸ್ತಾರೆ. ಫಿರ್ ಭಕ್ತಿ ಬಿಲ್ಕುಲ್ ಛೂಟ್ ಜಾತಿ ಹೇ, ವ ಸಬ್ ಭಕ್ತ ಭಕ್ತಿ ಕರಹೆ ಹೇ, ತುಮ್ ಜ್ಞಾನ ಲೇ ರಹೆ ಹೋ. ಬಾಬಾ ಹೇಳ್ತಾರೆ ಭಕ್ತಿ ಈಗ ನಿಮ್ಮದು ಸಂಪೂರ್ಣವಾಗಿ ಬಿಟ್ಟು ಹೋಗ್ತದೆ, ಅವರೆಲ್ಲ ಭಕ್ತಿ ಮಾಡ್ತಿದ್ದಾರೆ, ನೀವು ಜ್ಞಾನ ತಿಳ್ಕೊಳ್ತಾ ಇದ್ದೀರಿ. वह रात में है तुम दिन में हो, अर्थात स्वर्ग में जाते हो, और रात्रियल्लिदरे नीव हगलली होगतीरी, अर्थात स्वर्गदल्ली होगतीरी. गीता में लिखा हुआ है मन मनाभो, यह अक्षर तो मशहूर है, गीता पढ़ने वाले समझ सकते हैं, बहुत सहज लिखा हुआ है. सारी आयु गीता पढ़ते आए कुछ भी नहीं समझते. गीतेयल्लि इदे मन मनाभव अंतेळि, ई अक्षर बहळ प्रसिद्ध इदे, ಗೀತೆ ಓದುವಂಥವರು ತಿಳ್ಕೊಳ್ಬೋದು, ಬಹಳ ಸಹಜವಾದಂಥ ಶಬ್ದ ಅದು ಅಂತಾರೆ ಬಾಬಾ. ಬರೆದಿದ್ದಿದೆ ಇಡೀ ಆಯುಷ್ಯ ಪೂರ್ತಿ ಭಗವದ್ಗೀತೆಯನ್ನು ಓದ್ತಾರೆ, ಆದರೆ ಏನೂ ತಿಳ್ಕೊಳ್ಳೋದೇ ಇಲ್ಲ ಅಂತಾರೆ ಬಾಬಾ. ಅಬ ವಹಿ ಗೀತಾಕ ಭಗವಾನ್ ಬೈಟ್ ಸಿಕ್ಲಾತೆ ಹೇ ತೋ ಪತಿತ್ ಸೇ ಪಾವನ್ ಬಂಜಾತೆ ಹೇ. ಈಗ ಅದೇ ಗೀತೆಯ ಭಗವಂತನೇ ಕುಳಿತು ಕಲಿಸಿದಾಗ ನಾವು ಪತಿತರಿಂದ ಪಾವನಾಗ್ತೀವಿ. अभी हम भगवान से गीता सुन रहे हैं, सुनते हैं, फिर औरों को सुनाते हैं. ಈಗ ನಾವು ಭಗವಂತನಿಂದ ಭಗವದ್ಗೀತೆಯನ್ನು ಕೇಳ್ತಾ ಇದ್ದೀವಿ, ಇದರಿಂದ ನಾವು ಪಾವನನು ಆಗ್ತೀವಿ, ಮತ್ತು ಬೇರೆಯವರಿಗೂ ಕೂಡ ಹೇಳ್ತೀವಿ. ಬಾಪ್ಗೆ ಮಹಾವಾಕ್ಯ ಹೇ ನಾ, ಯಹ ಹೇ ವಹಿ ಸಹಜ ರಾಜಯೋಗ, ಮನುಷ್ಯ ಕಿತ್ನೆ ಅಂಧಶ್ರದ್ಧಾ ಮೇ ಡುಬೆ ಹುಯೆ ಹೇ, ತುಮಾರಿ ತೋ ಬಾತ್ ಹೀ ನಹೀ ಸುನ್ತೆ. ಬಾಬಾ ತಿಳಿಸ್ತಾರೆ ಭಗವಂತನ ಮಹಾವಾಕ್ಯ ಆಗಿದೆ ಇದು, ಅದೇ ಸಹಜ ರಾಜಯೋಗ ಆಗಿದೆ. ಮನುಷ್ಯರು ಎಷ್ಟು ಅಂಧಶ್ರದ್ಧೆಯಲ್ಲಿ ಮುಳುಗಿದರೆ, ತುಮಾರಿತೋ ಬಾತಿ ನಹಿ ಸುಂತೆ, ನಿಮ್ದಂತೂ ಮಾತೇ ಕೇಳಂಗಿಲ್ಲ ಜನ ಅಂತಾರೆ ಬಾಬಾ. ಡ್ರಾಮಾನುಸಾರ ಉನೋಂಕಿ ಭೀ ಜಬ್ ತಕದೀರ್ ಖುಲೆ ತಬ್ ಹಿ ಆ ಸಕ್ತೆ ಹೇ ತುಮಾರೇ ಪಾಸ್. ಬಾಬಾ ಅಂತಾರೆ ಪಾಪ ಅವರಾದರೂ ಯಾವಾಗ ಬರಬೇಕು, ಅವರಾದರೂ ಯಾವಾಗ ತಿಳ್ಕೊಬೇಕು,
ಡ್ರಾಮಾನುಸಾರ ಅವ್ರದ್ದು ಅದೃಷ್ಟ ತೆರಿಬೇಕಲ್ಲ ಅಂತಾರೆ ಬಾಬಾ. ಅದೃಷ್ಟ ತೆರೆದಾಗಲೇ ಅವ್ರು ನಿಮ್ಮ ಹತ್ರ ಬರ್ತಾರೆ. ತುಮಾರೆ ಜೇಸಿ ತಕದೀರ್ ಅವರು ಧರ್ಮ ಅಲೋಂಕಿ ನಹಿ ಹೇ, ನಿಮ್ಮಂತಹ ಅದೃಷ್ಟ ಬೇರೆ ಯಾವ ಧರ್ಮದವ್ರದ್ದು ಇಲ್ಲ ಅಂತಾರೆ ಬಾಬಾ. ಬಾಬಾ ತಿಳಿಸ್ತಾರೆ, ಈ ದೇವಿ ದೇವತಾ ಧರ್ಮ ಏನಿದೆ ಅಲ್ಲ, ಇದು ಬಹಳ ಸುಖ ಕೊಡುವಂತಹ ಧರ್ಮ ಅಂತಾರೆ ಬಾಬಾ. ತುಂಬಿ ಸಮಜ್ತೆ ಹೋ ಬಾಪ್ ಠೀಕ್ ಕಹತೆ ಹೇ, ಮತ್ತು ನಿಮಗೂ ಅರ್ಥ ಆಗ್ತದೆ ಅಂತಾರೆ ಬಾಬಾ. ಹೌದು, ಬಾಬಾ ಹೇಳಿದ್ದು ಸರಿ ಇದೆ. ಶಾಸ್ತ್ರೋ ಮೇತೋ ವಹಾಬಿ ಕಂಸ್ ರಾವಣ್ ಆದಿ ಬೈಟ್ ದಿಖಾಯೇ ಹೇ, ವಹಾಕ್ಕೆ ಸುಖ ತೋ ಕೊಯ್ಕೋ ಪತಾ ಹಿ ನಹಿ. ಶಾಸ್ತ್ರಗಳಲ್ಲಿನೂ ಸಹ ಏನು ಮಾಡಿದ್ದಾರೆ, ಕಂಸ ರಾವಣ ಇತ್ಯಾದಿ ರಾಕ್ಷಸರನ್ನ ತೋರಿಸಿದ್ದಾರೆ, ಆದರೆ ಅಲ್ಲಿಯ ಸುಖದ ಬಗ್ಗೆ ಯಾರಿಗೂ ಗೊತ್ತೇ ಇಲ್ಲ ಅಂತಾರೆ ಬಾಬಾ. ಭಲ್ ದೇವತಾಂಕು ಪೂಜ್ತೆ ಹೇ ಪರಂತು ಬುದ್ಧಿ ಮೇ ಕುಚ್ ನಹಿ ಬೆಟ್ಟ. ಭಲೆ ದೇವತೆಗಳನ್ನು ಪೂಜೆ ಮಾಡ್ತಾರೆ, ಆದರೆ ಬುದ್ಧಿಯಲ್ಲಿ ಏನೂ ಕೂತ್ಕೊಳ್ಳೋದೇ ಇಲ್ಲ ಅಂತಾರೆ ಬಾಬಾ. ಆ ಬಾಪ್ ಕೇತೆ ಹೇ ಬಚ್ಚೆ ಮುಜ್ಜೆ ಯಾದ್ ಕರ್ತೆ ಹೋ. ಬಾಬಾ ಕೇಳ್ತಾರೆ, ಮಕ್ಕಳೇ ನೀವು ನನ್ನನ್ನು ನೆನಪು ಮಾಡ್ತೀರಾ? ಎಸೆ ಕಭಿ ಸುನಾ ಕಿ ಬಾಪ್ ಬಚ್ಚೆ ಕೋ ಕಹೆ ಕಿ ತುಮ್ ಮುಜ್ಜೆ ಯಾದ್ ಕರೋ. ಲೌಕಿಕ ಬಾಪ್ ಕಭಿ ಎಸೆ ಯಾದ್ ಕರಾನೆ ಕಾ ಪುರುಷಾರ್ಥ ಕರಾತೆ ಹೇ ಕ್ಯಾ? ಯಹ ಬೇಹದ್ ಕಾ ಬಾಪ್ ಬೈಟ್ ಸಮಝಾತೆ ಹೇ. ಲೌಕಿಕ ತಂದೆ ಮಕ್ಕಳಿಗೆ ನೀವು ನನ್ನ ನೆನಪು ಮಾಡಿರಿ ಅಂತ ಹೇಳೋದೆಂದಾದರೂ ಕೇಳಿರೇನು ಅಂತ ಕೇಳ್ತಾರೆ ಬಾಬಾ. ಆದರೆ ಇಲ್ಲಿ ತಂದೆ ಹೇಳಬೇಕಾಗ್ತದೆ, ತುಮ್ ಸಾರೆ ವಿಶ್ವಕ್ಕೆ ಆದಿ ಮಧ್ಯ ಅಂತಕೋ ಜಾನ್ಕರ್ ಚಕ್ರವರ್ತಿ ರಾಜ ಬನೆಂಗೆ. ನೀವು ಇಡೀ ವಿಶ್ವದ ಆದಿ ಮಧ್ಯ ಅಂತ್ಯವನ್ನು ತಿಳ್ಕೊಂಡು ಚಕ್ರವರ್ತಿ ರಾಜ ಆಗ್ತೀರಿ ಅಂತಾರೆ ಬಾಬಾ. ಪಹಲೇ ತುಮ್ ಜಾಯಂಗೆ ಘರ್, ಫಸ್ಟು ಮನೆಗೆ ಹೋಗ್ತೀವಿ, ನಂತರ ಪಾತ್ರಧಾರಿಯಾಗಿ ಮತ್ತೆ ಬರಬೇಕಾಗ್ತದೆ. ಅಭಿ ಕಿಸ್ಕೋ ಬಿ ಪತಾ ನಹಿ ಪಡೆಗಾ ಕಿ ಯಹ ನೈ ಆತ್ಮ ಹೇ ಯಾ ಪುರಾಣಿ ಆತ್ಮ ಹೇ. ಈಗ ಯಾರಿಗೂ ಗೊತ್ತಾಗೋದೇ ಇಲ್ಲ, ಇದು ಹೊಸ ಆತ್ಮನೋ, ಮೇಲಿಂದ ಈಗ ಜಸ್ಟ್ ಬಂದಿರುವಂಥ ಆತ್ಮನೋ, ಅಥವಾ ಹಳೆಯ ಆತ್ಮನೋ. ನೈ ಆತ್ಮಕ ನಾಮಾಚಾರ ಜರೂರ್ ಹೋತಾ ಹೇ, ಅಭಿ ಬಿ ದೇಖೋ ಕೊಯ್ ಕೊಯ್ಕ ಕಿತ್ನಾ ನಾಮಾಚಾರ ಹೋತಾ ಹೇ. ಹೊಸ ಆತ್ಮ ಏನಾರು ವಿಶೇಷ ಇದೆ ಅಂದರೆ ಬಾಬಾ ಹೇಳ್ತಾರೆ, ಅವ್ರದ್ದು ಭಾಳ ಹೆಸರು ಕೆಲವೊಮ್ಮೆ ಪ್ರಸಿದ್ಧ ಆಗ್ತದೆ. ಕೆಲವ್ರದ್ದು ಹೆಸರು ಭಾಳ ಪ್ರಸಿದ್ಧ ಇರ್ತದಲ್ಲ ನೋಡಿರಲ್ಲ ನೀವು ಅಂತಾರೆ ಬಾಬಾ. ಮನುಷ್ಯ ಡೇರ್ ಆ ಜಾತೆ ಹೇ, ಬೇಟೆ ಬೇಟೆ ಅನಾಯಾಸ ಹಿ ಆ ಜಾತೆ ಹೇ. ಬಾಬಾ ಅಂತಾರೆ, ಭಾಳಷ್ಟು ಜನ ಬಂದುಬಿಡ್ತಾರೆ, ಕುಂತು ಕುಂತಲ್ಲಿ ಅನಾಯಾಸವಾಗಿ ಬಂದುಬಿಡ್ತಾರೆ. ತೋ ವಹ ಪ್ರಭಾವ ಪಡ್ತಾ ಹೇ, ಬಾಬಾ ಬಿ ಇಸ್ಮೇ ಅನಾಯಾಸ ಹಿ ಆತೆ ಹೇ ತೋ ವಹ ಪ್ರಭಾವ ಪಡ್ತಾ ಹೇ. ಬಾಬಾ ಹೇಳ್ತಾರೆ, ಅನಾಯಾಸವಾಗಿ ಬಂದುಬಿಟ್ರೆ ಅದರದ್ದು ಪ್ರಭಾವ ಬೀರ್ತದೆ ಅಂತಾರೆ ಬಾಬಾ. ಶುಭಾವನ್ನು ಕೂಡ ಬ್ರಹ್ಮ ತಂದೆ ಶರೀರದಲ್ಲಿ ಬಂದಾಗ ಅದರದ್ದು ಪ್ರಭಾವ ಇತ್ತಲ್ವಾ ಅಂತಾರೆ ಬಾಬಾ. ವಹ ಬಿ ನೈ ದುನಿಯಾ ನೈ ಆತ್ಮ ಆತಿ ಹೇ ತೋ ಪುರಾಣಂಪರ್ ಪ್ರಭಾವ ಹೋತಾ ಹೇ. ಹೊಸ ಆತ್ಮ ಬಂದಾಗ ಹಳೆಯ ಆತ್ಮಗಳ ಮೇಲೆ ಅದರದ್ದು ಪ್ರಭಾವ ಬೀರ್ತದೆ. ಟಾಲ್ ಟಾಲಿಯ ನಿಕಲ್ತಿ ಜಾತಿ ಹೇ ತೋ ಉನ್ಕಿ ಮಹಿಮಾ ಹೋತಿ ಹೇ. ಕಿಸ್ಕೋ ಪತಾ ನಹಿ ರಹತಾ ಕಿ ಇನ್ಕಾ ನಾಮಾಚಾರ ಕ್ಯೂ ಹೇ. ಹೊಸ ಹೊಸ ರೆಂಬೆ ಕೊಂಬೆಗಳು ಬರ್ತಿದ್ದಂಗೆ ಅದರದ್ದು ಮಹಿಮೆ ಆಗಲಿಕ್ಕೆ ಶುರು ಆಗ್ತದೆ. ಆದರೆ ಇವ್ರದ್ದು ಯಾಕೆ ಇಷ್ಟು ಮಹಿಮೆ ಮಾಡತ್ತೀವಿ, ಇವ್ರದ್ದು ಯಾಕೆ ಇಷ್ಟು ಹೆಸರು ಪ್ರಸಿದ್ಧ ಆಗತ್ತೆ ಅನ್ನೋದು ಯಾರಿಗೂ ಗೊತ್ತಾಗೋದಿಲ್ಲ. ನೈ ಆತ್ಮ ಹೊನೆಸೆ ಉನ್ಮೆ ಕಶಿಶ್ ಹೊತ್ತಿ ಹೇ. ಹೊಸ ಆತ್ಮ ಇರೋದ್ರಿಂದ ಅದರಲ್ಲಿ ಆಕರ್ಷಣೆ ಇರ್ತದೆ. ಅಭಿ ತೋ ದೇಖೋ ಕಿತ್ನೆ ಡೇರ್ ಝೂಟೆ ಭಗವಾನ್ ಬನ್ ಗಯೆ ಹೇ. ಇಸ್ಲೇ ಗಾಯನ್ ಹೇ ಸಚ್ ಕಿ ಬೇಡಿ ಹಿಲ್ತಿ ಡುಲ್ತಿ ಹೇ ಲೇಕಿನ್ ಡೂಬ್ತಿ ನಹಿ ಹೇ. ಆದರೆ ಈಗ ನೋಡಿ ಎಷ್ಟೊಂದು ಜನ ಭಗವಂತ ಆಗಿಬಿಟ್ಟಿದ್ದಾರೆ ಅಂತಾರೆ ಬಾಬಾ. ಅದಕ್ಕೇ ಗಾಯನ ಇದೆ, ಸತ್ಯದ ದೋಣಿ ಅಲಗಾಡ್ತದೆ ಆದರೆ ಮುಳುಗ್ಲಿಕ್ಕೆ ಸಾಧ್ಯ ಇಲ್ಲ. ತುಫಾನ್ ಬಹುದಾತೆ ಹೇ ಕ್ಯೂಕಿ ಭಗವಾನ್ ಕಿವಯ್ಯ ಹೇನ. ಬಹಳಷ್ಟು ಬಿರುಗಾಳಿಗಳು ಬರ್ತವೆ ಅಂತಾರೆ ಬಾಬಾ, ಯಾಕೆಂದರೆ ಮತ್ತೆ ಇದು ಭಗವಂತನ ಒಂದು ದೋಣಿ ಅಂದಮೇಲೆ ಅದು ಬಂದೇ ಬರ್ತದೆ. ಬಚ್ಚೆ ಬೀಲ್ ಹಿಲ್ತೆ ಹೇ ನಾವು ತುಫಾನ್ ಬಹುದ್ಲಕ್ತೆ ಹೇ. ಮತ್ತು ಕುಂತಿರುವ ದೋಣಿಯಲ್ಲಿ ಕುಂತಿರುವಂತಹ ಮಕ್ಕಳು ಕೂಡ ಅಲಗಾಡ್ತಾರೆ, ದೋಣಿನೂ ಅಲಗಾಡ್ತದೆ ಅಂತಾರೆ ಬಾಬಾ. ಭಾಳಷ್ಟು ದೋಣಿಗೆ ಬಿರುಗಾಳಿಗಳು ಬರ್ತವೆ. ಅವ್ರ ಸತ್ಸಂಗೊಮ್ಮೆ ತೋ ಡೇರ್ ಜಾತೆ ಹೇ ಪರಂತು ವಹಾ ಕಭಿ ತುಫಾನ್ ಆದಿ ಕಿ ಬಾತ್ ಹಿ ನಹಿ ಆತಿ.
ಅನ್ಯ ಸತ್ಸಂಗಗಳಿಗೆ ಬಹಳ ಜನ ಹೋಗ್ತಾರೆ, ಆದರೆ ಬಾಬಾ ಹೇಳ್ತಾರೆ ಅಲ್ಲಿ ಬಿರುಗಾಳಿಯ ಮಾತೇ ಇಲ್ಲ. ಯಹಾ ಕಿತನೆ ಅತ್ಯಾಚಾರ ಹೊತ್ತೆ ಹೇ ಪರಂತು ಫಿರ್ ಬಿ ಸ್ಥಾಪನಾ ತೋ ಹೋನಿ ಹೇ. ಇಲ್ಲಿ ಅಬಲಯ್ಯರ ಮೇಲೆ ಎಷ್ಟೆಲ್ಲ ಅತ್ಯಾಚಾರಗಳಾಗ್ತವೆ, ಆದರೂ ಏನು ಸ್ಥಾಪನೆಯ ಕಾರ್ಯ ನಿಂದ್ರಂಗಿಲ್ಲ ಅಂತಾರೆ ಬಾಬಾ. ಬಾಬಾ ಬೇಡ ಸಮಜಾತೆ ಹೇ, ಹೇ ಆತ್ಮಾಯೇ ತುಮ್ ಕಿತ್ನಾ ಜಂಗಲಿ ಕಾಂಟೆ ಬನ್ ಪಡೆ ಹೋ, ದೂಸರೋಂಕೋ ಕಾಂಟಾ ಲಗಾತೆ ಹೋ ತೋ ತುಮಕೋ ಬಿ ಕಾಂಟಾ ಲಗ್ತಾ ಹೇ. ಬಾಬಾ ಕುಳಿತು ತಿಳಿಸ್ತಾರೆ, ಹೇ ಆತ್ಮಗಳೇ ನೀವು ಎಷ್ಟು ಕಾಡಿನ ಮುಳ್ಳಾಗ್ಬಿಟ್ಟಿದ್ದೀರಿ, ಬೇರೆಯವರಿಗೂ ಮುಳ್ಳು ಚುಚ್ತೀರ ಅಂದಮೇಲೆ ನಿಮಗೂ ಮುಳ್ಳು ತಾಕ್ತದೆ. ರೆಸ್ಪಾಂಡ್ ತೋ ಹರ್ ಬಾತ್ ಕಾ ಮಿಲ್ತಾ ಹೇ. ಬಾಬಾ ಅಂತಾರೆ ಪ್ರತಿಯೊಂದು ಮಾತಿಗೂ ರೆಸ್ಪಾಂಡ್ ಸಿಗ್ತದೆ. ವಹಾ ದುಃಖ ಕಿ ಛೀ ಛೀ ಬಾತೆ ಹೋತಿ ನಹಿ, ಇಸ್ಲೇ ಉನ್ಕೋ ಕಹಾ ಹಿ ಜಾತಾ ಹೇ ಸ್ವರ್ಗ. ಅಲ್ಲಿ ದುಃಖದ ಛೀ ಛೀ ಮಾತುಗಳು ಇರೋದಿಲ್ಲ ಅಂತಾರೆ ಬಾಬಾ, ಅದಕ್ಕೆ ಸ್ವರ್ಗ ಅಂತ ಹೇಳಲಾಗ್ತದೆ. ಮನುಷ್ಯ ಸ್ವರ್ಗ ನರಕ ಕಹತೆ ಹೇ ಪರಂತು ಸಮಜ್ತೆ ನಹಿ. ಮನುಷ್ಯರು ಸ್ವರ್ಗ ನರಕ ಅಂತ ಹೇಳಿ ಹೇಳ್ತಾರೆ, ಆದರೆ ತಿಳ್ಕೊಳ್ಳೋದಿಲ್ಲ ಅಂತಾರೆ ಬಾಬಾ. ಯಾರಾದರೂ ಸತ್ರ ಹೇಳ್ತಾರೆ ಸ್ವರ್ಗಕ್ಕೆ ಹೋದ್ರು ಅಂಥೇಳಿ. ಯಹ ಕಹನಾ ಬಿ ವಾಸ್ತವಮೆ ರಾಂಗ್ ಹೇ, ಈ ರೀತಿ ಹೇಳೋದು ಕೂಡ ವಾಸ್ತವದಲ್ಲಿ ತಪ್ಪಾಗಿದೆ. ನಿರಾಕಾರಿ ದುನಿಯಾಕೋ ಕೋಯಿ ಹೆವೆನ್ ನಹಿ ಕಹಾ ಜಾತ, ಇನ್ನು ನಿರಾಕಾರ ಜಗತ್ತಿಗಂತೂ ಸ್ವರ್ಗ ಅಂತ ಹೇಳೋದಿಲ್ಲ. ವಹ ಹೇ ಮುಕ್ತಿಧಾಮ್, ಅದು ಮುಕ್ತಿಧಾಮ ಆಗಿದೆ. ಯಹ ಫಿರ್ ಕಹ ಹೆಂಗೆ ಕಹತೆ ಹೇ ಸ್ವರ್ಗ ಮೇ ಗಯಾ, ಇಲ್ಲಿ ಜನ ಮತ್ತೆ ಹೇಳ್ತಾರೆ ಸ್ವರ್ಗಕ್ಕೆ ಹೋದ್ರು ಅಂಥೇಳಿ. ಅಭಿ ತುಮ್ ಜಾನ್ತೆ ಹೋ ಯಹ ಮುಕ್ತಿಧಾಮ್ ಆತ್ಮಾಂಕಾ ಘರ್ ಹೇ, ಜೇಸೆ ಯಹ ಘರ್ ಹೊತ್ತೆ ಹೇ ಭಕ್ತಿ ಮಾರ್ಗ ಮೇ ಜೋ ಬಹು ಧನ್ವಾನ್ ಹೊತ್ತೆ ಹೇ ತೋ ಕಿತ್ನೆ ಊಂಚೆ ಮಂದಿರ್ ಬನಾತೆ ಹೇ. ಮುಕ್ತಿಧಾಮ ಅದು ಆತ್ಮಗಳ ಮನೆ, ಇಲ್ಲಿ ಹೆಂಗೆ ಮನೆಗಳಿರ್ತಾವಲ್ಲ ಹಾಗೆ ಅದು ಆತ್ಮಗಳ ಮನೆ. ಭಕ್ತಿ ಮಾರ್ಗದಲ್ಲಿ ಬಹಳಷ್ಟು ಕೆಲವರು ಶ್ರೀಮಂತರಿರ್ತಾರೆ, ಎಷ್ಟು ದೊಡ್ಡ ದೊಡ್ಡ ಮಂದಿರಗಳನ್ನು ಕಟ್ತಾರೆ. ಶಿವನ ಮಂದಿರ ನೋಡಿ ಎಂಥದ್ದು ಕಟ್ಟಿದ್ರು ಅಂತಾರೆ ಬಾಬಾ. ಲಕ್ಷ್ಮೀನಾರಾಯಣ ಕಾ ಬಿ ಮಂದಿರ್ ಬನಾತೆ ಹೇ ತೋ ಸಚ್ಚೆ ಜೇವರಾದಿ ಕಿತ್ನೆ ಹೊತ್ತೆ ಹೇ. ಲಕ್ಷ್ಮೀನಾರಾಯಣರ ಮಂದಿರದಲ್ಲಿನೂ ಎಷ್ಟೆಲ್ಲ ನಿಜವಾದಂತಹ ಆಭರಣಗಳು ಎಲ್ಲ ಇರ್ತಾವಲ್ಲಿ. ಬಹುತ್ ಧನ್ ರಹತಾ ಹೇ ಅಭಿ ತೋ ಝೂಟ್ ಹೋಗಯಾ ಹೇ, ಸಂಪತ್ತು ಕೂಡ ಬಹಳ ಇರ್ತದೆ ಆದರೆ ಈಗೆಲ್ಲ ಸುಳ್ಳಾಗೈತಂತಾರೆ ಬಾಬಾ. ತುಂಬಿ ಹಾಗೆ ಕಿತ್ನೆ ಸಚ್ಚೆ ಜೇವರ ಪಹಂತೇತೆ, ನೀವು ಕೂಡ ಮೊದಲು ಎಷ್ಟೆಲ್ಲ ನಿಜವಾದ ಆಭರಣಗಳನ್ನು ಹಾಕ್ಕೊಳ್ತಿದ್ರಿ. ಅಭಿ ತೋ ಗೌರ್ಮೆಂಟ್ಗೆ ಡರ್ಸೆ ಸಚ್ಚಾ ಛಿಪಾಯಿ ಝೂಟ್ ಪೆಹಂತೆ ಹೇ. ಈ ಗೌರ್ಮೆಂಟಿಗೆ ಹೆದರಿ ಬಾಬಾ ಹೇಳ್ತಾರೆ ಡುಪ್ಲಿಕೇಟ್ ಹಾಕ್ಕೊಂಡು ಅಡ್ಡಾಡ್ತಾರೆ ಅಂತಾರೆ ಬಾಬಾ. ವಹಾ ತೋ ಹೇ ಸಚ್ ಕಿ ಸಚ್, ಬಾಬಾ ಹೇಳ್ತಾರೆ ಈ ಸತ್ಯಯುಗದಲ್ಲಿ ಅಂತೂ ಎಲ್ಲನೂ ಸತ್ಯ ಇರ್ತದೆ, ಝೂಟಾ ಕುಚ್ ಬಿ ನಹಿ ಹೋತಾ ಹೇ, ಸುಳ್ಳು ಏನೂ ಇರೋದಿಲ್ಲ ಅಲ್ಲಿ ಅಂತಾರೆ ಬಾಬಾ. ಯಹ ಸಚ್ಚಾ ಹೋತೆ ಬಿ ಛಿಪಾಕರ್ ರಕ್ಕದೇತೆ, ಇಲ್ಲಿ ಒರಿಜಿನಲ್ ಗೋಲ್ಡ್ ಇದ್ರೂ ಅದನ್ನು ಮುಚ್ಚಿಟ್ಟು ಡುಪ್ಲಿಕೇಟ್ ಹಾಕ್ಕೊಂಡು ಅಡ್ಡಾಡಬೇಕಾಗ್ತತಿ. ದಿನ ಪ್ರತಿದಿನ ಸೋನಾ ಮೆಹಂಗಾ ಹೋತಾ ರಹತಾ ಹೇ, ಮತ್ತು ದಿನಂ ಪ್ರತಿದಿನ ಚಿನ್ನನೂ ಕೂಡ ಕಾಸ್ಟ್ಲಿ ಆಗ್ತಾ ಹೋಗ್ತದೆ. ವಹಾ ತೋ ಹೈ ಹಿ ಸ್ವರ್ಗ ತುಮಕೋ ಸಬ್ ಕುಚ ನಯಾ ಮಿಲೇಗ, ಅಲ್ಲಿ ಅಂತೂ ಇರೋದೇ ಸ್ವರ್ಗ, ಅಲ್ಲಿ ಹೋದ ಮೇಲೆ ಎಲ್ಲನೂ ನಿಮಗೆ ಹೊಸತ್ತೇ ಸಿಗ್ತದೆ. ಹೊಸ ಜಗತ್ತಿನಲ್ಲಿ ಎಲ್ಲವೂ ಹೊಸತ್, ಅಪಾರವಾದಂಥ ಸಂಪತ್ತಿರ್ತದೆ. ಅಭಿ ದೇಖೋ ಹರ್ ಚೀಸ್ ಕಿತನಿ ಮಹಂಗಿ ಹೋಗಯಿ ಹೇ, ಈಗ ನೋಡಿ ಪ್ರತಿಯೊಂದು ವಸ್ತುನು ಎಷ್ಟು ಕಾಸ್ಟ್ಲಿ ಆಗಿದೆ. ಅಭಿ ತುಂಬ ಚುಂಕು ಮೂಲ ವತನ್ ಸೆ ಲೇಕರ್ ಸಬ್ ರಾಸ್ ಸಮಜಾಯ ಹೇ, ಈಗ ನೀವು ಮಕ್ಕಳಿಗೆ ಮೂಲ ವತನದಿಂದ ಹಿಡಿದು ಎಲ್ಲ ರಹಸ್ಯಗಳನ್ನು ಹೇಳಲಾಗಿದೆ ಅಂತಾರೆ ಬಾಬಾ. ಮೂಲ ವತನ್ ಕ ರಾಜ್ ಬಾಪ ಬಿಗರ್ ಕೌನ್ ಸಮಜಾಯಂಗೆ, ಮೂಲ ವತನದ ರಹಸ್ಯವನ್ನು ತಂದೆ ವಿನಃ ಯಾರು ಹೇಳಲಿಕ್ಕೆ ಸಾಧ್ಯ. ತುಮಕೋ ಭಿ ಫಿರ್ ಟೀಚರ್ ಬಣ್ಣ ಹೇ, ಬಾಬಾ ಹೇಳ್ತಾರೆ ನೀವು ಸಹ ಟೀಚರ್ ಆಗಬೇಕಂತಾರೆ ಬಾಬಾ. ಗೃಹಸ್ಥ ವ್ಯವಹಾರ ಮೇ ಭಿ ಭಲ್ ರಹೋ, ಕಮಲ್ ಫೂಲ್ ಸಮಾನ್ ಪವಿತ್ರ ರಹೋ, ಭಲೇ ಗೃಹಸ್ಥ ವ್ಯವಹಾರದಲ್ಲಿರಿ ಕಮಲ ಪುಷ್ಪ ಸಮಾನ ಇರಿ, ಅವರೋಂಕೋ ಭಿ ಆಪ್ ಸಮಾನ್ ಬನಾಯಂಗೆ ತೋ ಬಹುತ್ ಊಂಚ ಪದ ಪಾ ಸಕ್ತೆ ಹೋ, ಬೇರೆಯವರಿಗೂ ಸಹ ನಿಮ್ಮ ಸಮಾನ ಮಾಡಿಕೊಂಡ್ರೆ ಅಂದರೆ ಬಹಳ ಶ್ರೇಷ್ಠ ಪದವಿ ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಯಹ ರಹನೆ ವಾಲೋನ್ಸೆ ಬಿ ವಹ ಊಂಜ್ ಪದ ಪಾ ಸಕ್ತೆ ಹೇ, ಬಾಬಾ ಅಂತಾರೆ ಸೆಂಟ್ರಲ್ ಇರೋರ್ಕಿಂತಲೂ ಶ್ರೇಷ್ಠ ಪದವಿ ಪಡ್ಕೊಳ್ಬೋದು ಗೃಹಸ್ಥದಲ್ಲಿದ್ದವರು ಅಂತಾರೆ ಬಾಬಾ.
नंबरवार तो है ही, बाहर में रहते हुए भी विजयमाला में पिरो सकते हैं। ಹೊರ ಜಗತ್ನಲ್ಲಿದ್ದರೂ ಸಹ ಬಾಬಾ ಹೇಳ್ತಾರೆ ವಿಜಯ ಮಾಲೆಯಲ್ಲಿ ಪೂಣಿಸಲ್ಪಡಬಹುದು. ನಂಬರ್ ವಾರ್ ಅಂತೂ ಇದ್ದೇ ಇರ್ತಾರೆ. ಹಫ್ತೆ ಕಾ ಕೋರ್ಸ್ ಲೇ ಫಿರ್ ಭಲ್ ವಿಲಾಯತ್ ಮೇ ಜಾಯೆ ವಾ ಕಹಾ ಭಿ ಜಾಯೆ ಸಾರಿ ದುನಿಯಾ ಕೋ ಭಿ ಮೆಸೇಜ್ ಮಿಲ್ನಾ ಹೆ. ನೀವು ಒಂದು ವಾರದ ಕೋರ್ಸ್ ತಗೊಂಡು ಬಲ್ ಬೇರೆ ಭಲೇ ಬೇರೆ ದೇಶಕ್ಕೆ ಹೋಗ್ರಿ, ಎಲ್ಲಾದರೂ ಹೋಗ್ರಿ, ಇಡೀ ಜಗತ್ತಿಗಂತೂ ಸಂದೇಶ ತಲುಪಲೇಬೇಕಲ್ಲ. ಬಾಪ್ ಆಯೆ ಹೇ ಸಿರ್ಫ್ ಕಹತೆ ಹೇ ಮಾಮಿ ಕಮ್ ಯಾದ್ ಕರು. ತಂದೆ ಬಂದಿದ್ದಾರೆ, ತಂದೆ ಹೇಳ್ತಾರೆ ನನ್ನೊಬ್ಬನನ್ನು ನೆನಪು ಮಾಡಿ. ವಹ ಬಾಪ್ ಹೀ ಲಿಬ್ರೇಟರ್ ಹೇ ಗೈಡ್ ಹೇ ವಹಾ ತುಮ್ ಜಾಯಂಗೆ ತೋ ಅಖಬಾರ್ ಮೇ ಬಿ ಬಹುತ್ ನಾಮ್ ಹೋ ಜಾಯೇಗಾ. ಶಿವಬಾಬಾ ಲಿಬ್ರೇಟರ್ ಆಗಿದ್ದಾರೆ, ಗೈಡ್ ಆಗಿದ್ದಾರೆ. ವಿದೇಶಕ್ಕೆ ನೀವು ಹೋದ್ರಿ ಅಂತಂದರೆ ನ್ಯೂಸ್ ಪೇಪರ್ಗಳಲ್ಲಿನೂ ಬಾಬಾ ಹೇಳ್ತಾರೆ ಭಾಳ ಹೆಸರಾಗ್ಬಿಡ್ತದೆ ನಿಮ್ಮದು. ದೂಸರಂಕು ಭಿ ಯಹ ಬಹುತ್ ಸಹಜ ಬಾತ್ ಲಗೇಗಿ, ಆತ್ಮ ಔರ್ ಶರೀರ ದೋ ಚೀಸ್ ಹೇ. ಆತ್ಮ ಮೇ ಹೀ ಮನ್ ಬುದ್ಧಿ ಸಂಸ್ಕಾರ ಹೇ, ಮನ್ ಬುದ್ಧಿ ಹೇ, ಶರೀರ ತೋ ಜಡ ಹೇ. ಬಾಬಾ ಹೇಳ್ತಾರೆ ಬೇರೆಯವರಿಗೂ ಸಹ ಈ ಸಹಜ ಮಾತುಗಳನ್ನು ಹೇಳಿದರೆ ಅಂತಂದರೆ ಅವರಿಗೂ ಸಹಜ ಅನ್ನಿಸ್ತದೆ. ಆತ್ಮ ಮತ್ತು ಶರೀರ ಎರಡಿದೆ, ಆತ್ಮದಲ್ಲಿ ಮನಸ್ಸು ಬುದ್ಧಿ ಇದೆ, ಶರೀರ ಅಂತೂ ಜಡ ಇದೆ. ಪಾತ್ರಧಾರಿ ಆತ್ಮ ಆಗ್ತದೆ, ಪಾತ್ರಧಾರಿ ಆತ್ಮ, ಡ್ರೆಸ್ ಶರೀರ, ಖೂಬಿ ವಾಲಿ ಚೀಸ್ ಆತ್ಮ ಹೇ. ತೋ ಅಬ್ ಬಾಪ್ ಕೋ ಯಾದ್ ಕರ್ನಾ ಹೇ. ವಿಶೇಷತೆ ಇದ್ದಂಥ ವಸ್ತು ಯಾವುದು? ಆತ್ಮ ಮತ್ತು ಶರೀರದಲ್ಲಿ ಆತ್ಮ. ಈಗ ತಂದೆಯನ್ನು ನೀವು ನೆನಪು ಮಾಡಬೇಕಂತಾರೆ ಬಾಬಾ. ಯಹ ರಹನೆ ವಾಲೋ ಕಾ ವಾಲೋ ವಾಲೆ ಇತ್ನಾ ಯಾದ್ ನಹಿ ಕರ್ತೆ ಜಿತ್ನಾ ಬಾಹರ್ ವಾಲೆ ಕರ್ತೆ ಹೇ. ಇಲ್ಲಿರೋರು ಅಷ್ಟು ನೆನಪು ಮಾಡೋಂಗಿಲ್ಲ, ಹೊರಗಡೆ ಇರೋರು ಎಷ್ಟು ಬಾಬಾ ನೆನಪು ಮಾಡ್ತಾರೋ ಅಷ್ಟು ಇಲ್ಲಿರೋರು ನೆನಪು ಮಾಡಲ್ಲ ಅಂತಾರೆ ಬಾಬಾ. ಜೊ ಬಹುತ್ ಯಾದ್ ಕರ್ತೆ ಹೇ ಔರ್ ಆಪ್ ಸಮಾನ್ ಬನಾತೆ ರಹತೆ ಹೇ ಕಾಂಟೋಂಕೋ ಫೂಲ್ ಬನಾತೆ ರಹತೆ ಹೇ ವಹ ಉಂಚ್ ಪದ ಪಾತೆ. ಯಾರು ಬಹಳ ನೆನಪು ಮಾಡ್ತಾರೆ ಮತ್ತು ಅನ್ಯರಿಗೂ ತನ್ನ ಸಮಾನ ಮಾಡ್ಕೊಳ್ತಾರೆ, ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡ್ತಾರೆ, ಅವರೇ ಶ್ರೇಷ್ಠ ಪದವಿ ಪಡ್ಕೊಳ್ತಾರೆ ಅಂತಾರೆ ಬಾಬಾ. ತುಮ್ ಸಮಜ್ತೆ ಹೋ ಪಹಲೆ ಹಮ್ ಭಿ ಕಾಂಟೆ ಥೆ. ಅಬ್ ಬಾಪ್ನೇ ಆರ್ಡಿನೆನ್ಸ್ ನಿಕಾಲಾ ಹೇ ಕಾ ಮಹಾಶತ್ರು ಹೇ ಇನ್ ಪರ್ ಜೀತ್ ಪಾನೆ ಸೇ ತುಮ್ ಜಗತ್ ಜೀತ್ ಬನ್ ಜಾಯಂಗೆ. ಈಗ ಶಿವಬಾಬನ ಸುಗ್ರೀವಾಜ್ಞೆ ಇದೆ, ಕಾಮ ಮಹಾಶತ್ರು ಆಗಿದೆ, ಇದರ ಮೇಲೆ ನೀವು ಜಯ ಗಳಿಸೋದ್ರಿಂದ ನೀವು ಜಗಜ್ಜೀತರಾಗ್ತೀರಿ. ಪರಂತು ಲಿಖ್ನೆ ಲಿಖತ್ ಸೇ ಕೊಯಿ ಸಮಜ್ತೆ ಥೋಡೇ. ಅಭಿ ಬಾಪ್ನೇ ಸಮಜಾಯ, ಬರೇ ಬರೆದ್ರೆ ಅಷ್ಟೇ ಜನ ತಿಳ್ಕೊಳ್ಳೋಂಗಿಲ್ಲ, ಈಗ ತಂದೆ ನಮಗೆ ತಿಳಿಸ್ತಾ ಇದ್ದಾರೆ. ಅಚ್ಛಾ ಮೀಠೆ ಮೀಠೆ ಸಿಕ್ಕಿಲ್ಲ ದೇ ಬಚ್ಚೋಂ ಪ್ರತಿ ಮಾತ್ ಪಿತಾ ಬಾಪ್ ದಾದಾಕ ಯಾದ್ ಪ್ಯಾರ್ ಅವ್ರ ಗುಡ್ ಮಾರ್ನಿಂಗ್. ರೂಹಾನಿ ಬಾಪ್ ಕಿ ರೂಹಾನಿ ಬಚ್ಚೋಂ ಕೋ ನಮಸ್ತೆ. ಹಮ್ ರೂಹಾನಿ ಬಚ್ಚೋಂ ಕಿ ರೂಹಾನಿ ಬಾಪ್ ದಾದಾ ಕೋ ಯಾದ್ ಪ್ಯಾರ್ ಗುಡ್ ಮಾರ್ನಿಂಗ್ ಔರ್ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೆ ಹೇಳ್ತಾರೆ ಬಾಬಾ, ಸದಾ ಜ್ಞಾನರತ್ನ ಚುಗ್ನೆ ವಾಲ ಹಂಸ ಬನ್ನಾ ಹೇ, ಮೋತಿ ಹೀ ಚುಗ್ನೆ ಹೇ ಕಿಚಡ ಛೋಡ್ ದೇನಾ ಹೇ. ಹರ್ ಕದಮ್ ಮೇ ಪದ್ಮೋ ಕಿ ಕಮಾಯಿ ಜಮಾ ಕರ್ ಪದ್ಮಾ ಪದಂ ಭಾಗ್ಯಶಾಲಿ ಬನ್ನಾ ಹೇ. ಸದಾ ಜ್ಞಾನರತ್ನಗಳನ್ನು ಆರಿಸುವಂತಹ ಹಂಸಗಳಾಗಬೇಕು, ಮುತ್ತುಗಳನ್ನು ಆರಿಸ್ಬೇಕು, ಕಿಚಡ ಬಿಟ್ಬಿಡ್ಬೇಕು. ಪ್ರತಿ ಹೆಜ್ಜೆಯಲ್ಲಿ ಪದಮದ ಸಂಪಾದನೆ ಜಮಾ ಮಾಡಿಕೊಂಡು ಪದ್ಮಾ ಪದಂ ಭಾಗ್ಯಶಾಲಿಗಳಾಗಬೇಕು. ದೂಸರಾ ಪಾಯಿಂಟ್, ಊಂಜ್ ಪದ ಪಾನೆ ಕೆಲಿಯೇ ಟೀಚರ್ ಬನ್ಕರ್ ಬಹುತೊಂಕಿ ಸೇವಾ ಕರ್ನಿ ಹೇ. ಶ್ರೇಷ್ಠ ಪದವಿ ಪಡ್ಕೊಳ್ಳಿಕ್ಕೋಸ್ಕರ ಟೀಚರಾಗಿ ಅನೇಕರ ಸೇವೆ ಮಾಡಬೇಕು. ಕಮಲ್ ಫೂಲ್ ಸಮಾನ್ ಪವಿತ್ರ ರಹ ಆಪ್ ಸಮಾನ್ ಬನಾನ ಹೇ, ಕಾಂಟೋಂಕೋ ಫೂಲ್ ಬನಾನ ಹೇ. ಕಮಲ ಪುಷ್ಪ ಸಮಾನ ಪವಿತ್ರ ಇದ್ದು ತನ್ನ ಸಮಾನ ಮಾಡಿಕೊಳ್ಬೇಕು, ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡಬೇಕು. ವರದಾನ್, ಮೇರೆ ತೆರೆ ಕಿ ಹಲ್ಚಲ್ ಕೋ ಸಮಾಪ್ತ ಕರ್ ರಹಮ್ ಕಿ ಭಾವನಾ ಇಮರ್ಜ್ ಕರ್ನೆ ವಾಲೆ ಮರ್ಸಿಫುಲ್ ಭವ. ನನ್ನದು ನಿನ್ನದು ಎನ್ನುವ ಹಲ್ಚಲನ್ನು ಸಮಾಪ್ತಿ ಮಾಡಿ ದಯೆಯ ಭಾವನೆ ಇಮರ್ಜ್ ಮಾಡಿಕೊಂಡು ಮಾಡಿಕೊಳ್ಳುವಂತಹ ದಯಾಹೃದಯಿ ಆಗಿರಿ. ಸಮಯ ಪ್ರತಿ ಸಮಯ ಕಿತ್ನಿ ಆತ್ಮಯೇ ದುಃಖ ಕಿ ಲೆಹರ್ ಮೇ ಆತಿ ಹೇ.
ಸಮಯ ಪ್ರತಿ ಸಮಯ ಎಷ್ಟು ಆತ್ಮಗಳು ದುಃಖದ ಅಲೆಯಲ್ಲಿ ಸಿಕ್ಕಾಕೊಳ್ತಾರೆ. ಪ್ರಕೃತಿ ಕಿ ಥೋಡಿ ಬಿ ಹಲ್ಚಲ್ ಹೋತಿ ಹೇ ಆಪದಾ ಆತಿ ಹೇ ತೋ ಅನೇಕ ಆತ್ಮಾಯೆ ತಡಪ್ತಿ ಹೇ ಮರ್ಸಿ ರಹಮ್ ಮಾಂಗ್ತಿ ಹೇ. ಪ್ರಕೃತಿಯ ಸ್ವಲ್ಪ ಹಲ್ಚಲ್ಲು ಆಯ್ತಂದ್ರೂ ಆಪತ್ತು ಬಂತಂದ್ರೂ ಅನೇಕ ಆತ್ಮಗಳು ಒದ್ದಾಡಿ ಹೋಗ್ತಾರೆ. ದಯೆ ಬೇಡ್ತಾರವರು, ದಯೆ ತೋರಿಸ್ರಿ, ಕರುಣೆ ತೋರಿಸ್ರಿ. ತೋ ಐಸಿ ಆತ್ಮಾವಂ ಕಿ ಪುಕಾರ್ ಸುನ್ಕ ರಹಮ್ ಕಿ ಭಾವನಾ ಇಮರ್ಜ್ ಕರು. ಇಂಥ ಆತ್ಮಗಳ ಕೂಗನ್ನು ಕೇಳಿ ಬಾಬಾ ಅಂತಾರೆ, ದಯೆಯ ಭಾವನೆ ಇಮರ್ಜ್ ಮಾಡಿಕೊಳ್ಳಿ, ಪೂಜ್ಯ ಸ್ವರೂಪ ದಯಾ ಸ್ವರೂಪ ಧಾರಣೆ ಮಾಡಿಕೊಳ್ಳಿ. ಸ್ವಯಂ ಕೋ ಸಂಪನ್ನ ಬನಾಲೋ ತೋ ಯಹ ದುಃಖ ಕಿ ದುನಿಯಾ ಸಂಪನ್ನ ಹೋ ಜಾಯೇಗಿ. ಸ್ವಯಂ ಕೋ ಸಂಪನ್ನ ಬನಾಲೋ ತೋ ಯ ದುಃಖ ಕಿ ದುನಿಯಾ ಸಂಪನ್ನ ಹೋ ಜಾಯ್. ಬಾಬಾ ಹೇಳ್ತಾರೆ, ಸ್ವಯಮನ್ನು ನೀವು ಸಂಪನ್ನ ಮಾಡಿಕೊಳ್ಳಿ, ಅವಾಗ ಈ ದುಃಖದ ಜಗತ್ತು ಕೂಡ ಸಂಪನ್ನ ಆಗ್ಬಿಡ್ತದೆ. ಅಭಿ ಪರಿವರ್ತನಕ್ಕೆ ಶುಭ ಭಾವನಾಕ್ಕೆ ಲಹರ್ ತೀವ್ರ ಗತಿಸೆ ಫೈಲಾವೋ ತೋ ತೆರೆ ಮೇರೆಗೆ ಹಲ್ಚಲ್ ಸಮಾಪ್ತ ಹೋ ಜಾಯೇಗಿ. ಈಗ ಪರಿವರ್ತನೆಯ ಶುಭ ಕಾ ಭಾವನೆಯ ಅಲೆ ತೀವ್ರಗತಿಯಿಂದ ಹರಡಿಸಿ ಆಗ ನನ್ನದು ನಿನ್ನದು ಅನ್ನುವ ಹಲ್ಚಲ್ ಸಮಾಪ್ತಿಯಾಗ್ತದೆ. ಸ್ಲೋಗನ್: ವ್ಯರ್ಥ ಸಂಕಲ್ಪೋಂಕಿ ಹತೋಡಿ ಸೇ ಸಮಸ್ಯಾಕ್ಕೆ ಪತ್ಥರ್ ಕೋ ತೋಡ್ನೆಕ್ಕೆ ಬಜಾಯ್ ಹೈ ಜಂಪ್ ದೇ ಸಮಸ್ಯಾ ರೂಪಿ ಪಹಾಡ್ ಕೋ ಪಾರ್ ಕರ್ನೆ ವಾಲೆ ಬನು. ವ್ಯರ್ಥ ಸಂಕಲ್ಪಗಳ ಹತೋಟಿಯಿಂದ ಸಮಸ್ಯೆ ಎನ್ನುವಂತಹ ಕಲ್ಲನ್ನು ಒಡೆಯುವ ಬದಲು ಹೈ ಜಂಪ್ ಮಾಡಿ ಸಮಸ್ಯಾರೂಪಿ ಪರ್ವತವನ್ನು ಪಾರ್ ಮಾಡುವವರಾಗಿ. ಅಚ್ಚಾ, ಇವತ್ತಿನ ಸ್ವಮಾನಾಗಿದೆ, ನಾನು ಆತ್ಮ ಪದ್ಮಾಪದಂ ಭಾಗ್ಯಶಾಲಿಯಾಗಿದ್ದೇನೆ. ನಾನಾತ್ಮ ಪದ್ಮಾಪದಂ ಭಾಗ್ಯಶಾಲಿಯಾಗಿದ್ದೇನೆ. ಚ ಓಂ ಶಾಂತಿ. सिंहासन पे हम आत्माएं राजन बने और शासन चलाएं कर्मेंद्रियां कर्मचारी हमारी भृकुट बीच दरबार अपना सजाएं मस्तक सिंहासन पे हम आत्माएं राजन बने और शासन चलाएं समाचार पूछे सजग संतरी से बड़ी सावधानी से इस राजधानी को माया की छाया से पल पल बचाए मस्तक सिंहासन पे हम आत्माएं राजन बने और शासन चलाएं कर्मेंद्रियां कर्मचारी हमारी त्रिकुट बीच दरबार अपना सजाएं बड़ा न्यायकारी मैं राजा भी राजी सुखी जनता सारी सुसंस्कारों की
सजग हो तो दुर्गुण के दुश्मन से धोखा न खाए। मस्तक सिंहासन पे हम आत्माएं, राजन बने और शासन चलाए। कर्मेंद्रियां कर्मचारी हमारी, त्रिकुट बीच दरबार अपना सजाए। छाया के खोया हुआ राज फिर से दिलाया, उपकार उसने किए हम पे इतने के आभार धरती गगन मिल के गाए। मस्तक सिंहासन पे हम आत्माएं, राजन बने और शासन चलाएं। कर्मेंद्रियां कर्मचारी हमारी, त्रिकुट बीच दरबार अपना सजाएं।